ವೀಕ್ಷಕರೇ ಶುಭೋದಯ. ನಮಸ್ಕಾರ ನಮ್ಮ ಕರ್ನಾಟಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಜಾನಪದ ಏನಿದೆ, ಆ ಒಂದು ಭೌಗೋಳಿಕ ಭಾಗದ ಸಂಸ್ಕೃತಿಯನ್ನು ಜಗತ್ತಿಗೆ ಪರಿಚಯ ಮಾಡಿರುವಂಥದ್ದು. ಅಲ್ಲಿನ ಭಾಷೆ, ಅಲ್ಲಿನ ವೇಷಭೂಷಣ, ಅಲ್ಲಿನ ನಡವಳಿಕೆ, ಅಲ್ಲಿಯ ಸ್ಥಳೀಯತೆ, ಇವೆಲ್ಲವಕ್ಕೂ ಐಡೆಂಟಿಟಿಯಾಗಿ ನಿಂತುಕೊಂಡಂಥದ್ದು ಜಾನಪದ ಸಂಸ್ಕೃತಿ. ಯಾಕೆ ಜಾನಪದ ಸಂಸ್ಕೃತಿಯ ಬಗ್ಗೆ ನಾವಿಷ್ಟೆಲ್ಲ ಮಾತಾಡ್ತಿದ್ದೀವಿ ಅಂತಂದರೆ, ಇವತ್ತಿನ ನಮ್ಮ ಅತಿಥಿ ಡಾಕ್ಟರ್ ಟಿ ಗೋವಿಂದ ರಾಜು ಅವರು ಒಬ್ಬ ಜಾನಪದ ತಜ್ಞರು. ಆ ಕ್ಷೇತ್ರದಲ್ಲಿ ಬಹುವಾದಂತಹ ಅಧ್ಯಯನ ಮಾಡಿದಂತಹ ಮಹನೀಯರು. ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಸರ್ ನಮಸ್ಕಾರ. ಭಾಳ ಸಂತೋಷ. ನಮಸ್ಕಾರ ಸರ್. ಜಾನಪದ ಕ್ಷೇತ್ರದಲ್ಲಿ ವೈಜ್ಞಾನಿಕ ಅಧ್ಯಯನ ಅನ್ನುವಂಥ ವಿಚಾರವಾಗಿ ನೀವು ಹಲವಾರು ಕಡೆ ಮಾತನಾಡಿದ್ದೀರಿ ಮತ್ತು ಹಲವಾರು ಕಮ್ಮಟಗಳಲ್ಲಿ ಭಾಗವಹಿಸಿದ್ದೀರಿ. ಜಾನಪದ ಕ್ಷೇತ್ರದಲ್ಲಿ ವೈಜ್ಞಾನಿಕ ಅಧ್ಯಯನ ಅನ್ನುವಂಥದ್ದು ಸ್ವಲ್ಪ ಎಲ್ಲ ಕಾಂಟ್ರಡಿಕ್ಷನ್ ಅನಿಸುತ್ತೇನೋ, ಯಾಕಂದರೆ ಜಾನಪದ ಅನ್ನುವಂಥದ್ದು ಒಬ್ಬರಿಂದ ಇನ್ನೊಬ್ಬರಿಗೆ ತಮ್ಮ ಒಂದು ನೆನಪಿನ ಶಕ್ತಿಯ ಮೂಲಕ ಅಥವಾ ಬಾಯಿ ಮಾತಿನ ಮೂಲಕ ಅಥವಾ ಹಾಡುಗಳ ಮೂಲಕ ಹರಿದು ಬರುವಂಥ ಪದ್ಧತಿ ಸಂಸ್ಕೃತಿ ಅಂತ ನಾವು ಕೇಳ್ತೀವಿ. ಇದರಲ್ಲಿ ವೈಜ್ಞಾನಿಕ ಅಧ್ಯಯನ ಅನ್ನೋದನ್ನು ಹೇಗೆ ಡಿಫೈನ್ ಮಾಡ್ತೀರಿ ನೀವು? ಸಾಮಾನ್ಯವಾಗಿ ಜನ ತಿಳ್ಕೊಳ್ಳುವಂಥ ವಿಷಯವನ್ನು ನೀವು ಹೇಳಿದ್ದೀರಿ. ಹೌದು. ಆದರೆ ಅದೇ ವಿಷಯವನ್ನು ಕುರಿತು ಆಳವಾಗಿ ಅಧ್ಯಯನ ಮಾಡೋದವರಿಗೆ ಆ ವೈಜ್ಞಾನಿಕತೆ ಅನ್ನೋದು ಎಲ್ಲಿದೆ, ಯಾಕಿದೆ, ಹೇಗೆ ಅದನ್ನು ಗುರುತಿಸೋದು ಅನ್ನುವಂಥದ್ದು ಪಾಠಗಳು ಗೊತ್ತಾಗ್ತವೆ. ಈಗ ವೈಜ್ಞಾನಿಕತೆ ಅಂತಂದರೆ ನಮ್ಮಲ್ಲಿ ಏನಿದೆ ಒಂದು ತಿಳುವಳಿಕೆ, ಯಂತ್ರಗಳು, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕೆಲವು ನೇರವಾದ ಸೂತ್ರಗಳು ಇತ್ಯಾದಿಗಳು. ಆದರೆ ಸಿಸ್ಟಮ್ಯಾಟಿಕ್ ಸ್ಟಡಿ ಇದೆಯಲ್ಲ, ಅದು ವೈಜ್ಞಾನಿಕತೆಯ ಒಂದು ಭಾಗನೇ. ಈಗ ನಮ್ಮ ಯಾವುದೋ ಒಂದು ವಿಷಯ, ಒಂದು ರಾಗಿ ಮುದ್ದೆ ಮಾಡೋದು ಅಂತಲೇ ತಿಳ್ಕೊಳ್ಳೋಣ. ಆ ರಾಗಿ ಮುದ್ದೆ ಮಾಡೋದ್ರಲ್ಲೂ ಒಂದು ತಾಂತ್ರಿಕತೆ ಇರೋ ಹಾಗೆಯೇ ವೈಜ್ಞಾನಿಕತೆಯೂ ಇದೆ, ಒಂದು ಕಲ್ಚರೂ ಇದೆ, ಒಂದು ಬದುಕೂ ಇದೆ. ಹಾಗೆ ಅಧ್ಯಯನ ಮಾಡೋಕೆ ಹೋದಾಗ ಆ ರಾಗಿ ಮುದ್ದೆಯಲ್ಲಿ ಇರುವಂತಹ ವೈಜ್ಞಾನಿಕತೆ ಏನು, ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಆ ಮುದ್ದೆಯನ್ನು ಬೇಯಿಸಲಿಕ್ಕೆ ಅನುಸರಣೆ ಮಾಡುವಂಥ ಕ್ರಮಗಳಿರ್ಬೋದು, ಇದೆಲ್ಲವೂ ಇನ್ನೊಂದು ರೀತಿಯಲ್ಲಿ ಆಹಾರ ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದೆ. ಇದು ಎಲ್ಲವನ್ನು ಕುರಿತು ಅಧ್ಯಯನ ಮಾಡೋದು ವಿಜ್ಞಾನ. ಆಮೇಲೆ ಜನಪದ ಕಥೆ ಇರ್ಬೋದು, ಹಾಡುಗಳಿರ್ಬೋದು, ಗಾದೆಗಳಿರ್ಬೋದು, ಒಗಟುಗಳು, ಆಚರಣೆಗಳು ಇವೆಯಲ್ಲ, ಇವುಗಳೆಲ್ಲ ಏನು, ಹೇಗಿದೆ, ಇದಕ್ಕೂ ಇನ್ನೊಂದಕ್ಕೂ ಏನು ವ್ಯತ್ಯಾಸ ಇದೆ, ಇದನ್ನೆಲ್ಲ ಸೂಕ್ಷ್ಮವಾಗಿ ತಿಳಿಸ್ಕೊಡುವಂಥದ್ದು ಇದೆಯಲ್ಲ, ವಿಶ್ಲೇಷಣೆ ಮಾಡೋದು ಇದೆಯಲ್ಲ, ಅದೂ ವೈಜ್ಞಾನಿಕವಾದ್ದೆ. ಈ ಖಚಿತವಾದ ಒಂದು ತಿಳುವಳಿಕೆ ನಮ್ಮಲ್ಲಿ ಬರಬೇಕು ಅಂದರೆ ಈ ಸಿಸ್ಟಮ್ಯಾಟಿಕ್ ಸ್ಟಡಿ ಅಥವಾ ವೈಜ್ಞಾನಿಕವಾದಂಥ ಒಂದು ಅಧ್ಯಯನ ನಡೀಬೇಕು. ಅದಕ್ಕೋಸ್ಕರವಾಗಿ ಜಾನಪದವನ್ನು ನಾವು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಬೇಕು ಅಂತ ಹೇಳ್ತಾರೆ. ತುಂಬ ಪ್ರಾರಂಭದಲ್ಲಿ ಅದಿರಲಿಲ್ಲ. ಅದು ಏನು ಸಿಗುತ್ತೆ, ಈಗ ನೀವು ನನಗೇನೋ ಹೇಳಿದಿರಿ, ನಾನು ಅದನ್ನು ಬರ್ಕೊಂಬರೋದು ಅಥವಾ ರೆಕಾರ್ಡ್ ಮಾಡ್ಕೊಳ್ಳೋದು, ಅದನ್ನು ಪುಸ್ತಕ ರೂಪದಲ್ಲಿ ಹಾಕೋದು, ಹಿಂಗಿದೆ ಇವರು ಹೀಗೆ ಹೇಳಿದರು ಅಷ್ಟೇ ಇರ್ತಾ ಇತ್ತು. ಈಗ ಅದಲ್ಲ, ಇವರೇ ಯಾಕೆ ಹೇಳಿದರು, ಅದರೊಳಗೆ ಏನೇನಿದೆ, ಇಂಥದ್ದು ಇನ್ನೆಲ್ಲಾದರೂ ಇದೆಯಾ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇದೆ, ಯಥಾವತ್ತು ನಕಲೂನ ಅಲ್ವಾ, ಇದನ್ನೆಲ್ಲವನ್ನು ವಿಶ್ಲೇಷಣೆ ಮಾಡುವಂಥ ಒಂದು ಶಿಸ್ತಾಗಿ ಇವತ್ತು ಜಾನಪದ ಅಧ್ಯಯನ ಬೆಳೆದಿದೆ. ಈ ಜಾನಪದ ಅಧ್ಯಯನದಲ್ಲಿ ಬಹುವಾಗಿ ಹೆಸರು ಮಾಡಿದಂತಹ ಕೆಲವಷ್ಟು ಜನರಿದ್ದಾರೆ. ಪ್ರೊಫೆಸರ್ ಡಂಡಸ್, ಪ್ರೊಫೆಸರ್ ಎ ಕೆ ರಾಮಾನುಜಂ, ಪ್ರೊಫೆಸರ್ ಪೀಟರ್ ಕ್ಲಾಸ್, ಮತ್ತು ಫ್ರಾಂಕ್ ಕೋರಂ ಅವರು, ಹೀಗೆ ಇವರೆಲ್ಲರ ಜೊತೆಗೆ ಒಂದು ಒಡನಾಟ ನಿಮಗಿರುತ್ತೆ. ಯಾಕಂತಂದರೆ ಈ ಕ್ಷೇತ್ರದಲ್ಲಿ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥವ್ರು ಮತ್ತು ಬೇರೆ ಬೇರೆ ದೇಶಗಳ ಜಾನಪದದ ಒಂದು ರುವಾರಿಗಳು ಮತ್ತು ತಜ್ಞರವರು. ಅವ್ರ ಜೊತೆ ಒಡನಾಡಿದಾಗ ನೀವು ಭಾರತದ ರಾಯಭಾರಿಯಾಗಿ ಅಥವಾ ಭಾರತದ ಒಂದು ಜಾನಪದ ಕ್ಷೇತ್ರದ ರಾಯಭಾರಿಯಾಗಿ ಅವರೊಂದಿಗೆ ಒಡನಾಡಿದಾಗ ಹೇಗಿತ್ತು ಸರ್ ಅನುಭವ? ಇದು ನಮ್ಮಲ್ಲಿ ಕರ್ನಾಟಕದಲ್ಲಿ ಈ ಜಾನಪದ ಸಂಗ್ರಹ ಅಧ್ಯಯನ ಅಲ್ಲ, ಅದು ಸಂಗ್ರಹ ಶುರುವಾದಾಗ ಅಂದರೆ ನಾನು ಆಗಲೇ ಹೇಳದ ಹಾಗೆ ಬೆಟಗೇರಿ ಕೃಷ್ಣ ಶರ್ಮ ಅವರು, ಮತಿಘಟ್ಟ ಕೃಷ್ಣಮೂರ್ತಿ ಅವರು, ಆಮೇಲೆ ಇವರು ಕರಾ ಕೃಷ್ಣಸ್ವಾಮಿ, ಕರೀಂ ಖಾನು, ಇವರೆಲ್ಲನೂ ಸಂಗ್ರಹ ಮಾಡೋದು ಪ್ರಕಟ ಮಾಡೋದು ಅಷ್ಟರಲ್ಲೇ ಇತ್ತು. ಆಮೇಲೆ ಡಾಕ್ಟರ್ ದೇ ಜವರೇಗೌಡರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕುಲಪತಿ ಆಗಿದ್ದಾಗ, ಏ ಇಲ್ಲ ಇದನ್ನು ಭಾಳ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯೋ ಹಾಗೆ ಬೆಳೆಸ್ಬೇಕು, ಇದನ್ನು ಒಂದು ವ್ಯವಸ್ಥಿತವಾದ ಅಧ್ಯಯನ ಬೋಧನೆ ಇದೆಲ್ಲ ಆಗಬೇಕು ಅಂತ ವಿಶ್ವವಿದ್ಯಾಲಯದಲ್ಲಿ ಅದನ್ನು ಪರಿಚಯ ಮಾಡಿಕೊಟ್ರು. ಯಾವುದು ಜಾನಪದ ತರಗತಿಗಳನ್ನು ಆವಾಗ ಡಾಕ್ಟರ್ ಹಾಮಾ ನಾಯಕ, ಜಿ ಶಂಪ, ಪಿ ಆರ್ ತಿಪ್ಪಸ್ವಾಮಿ ಇಂಥವರೆಲ್ಲ ಅದಕ್ಕೆ ಬೇಕಾದಂಥ ಪೂರಕವಾದ ಕೆಲಸಗಳನ್ನು ಮಾಡಿದರು.
ಈಗ ಹೀಗಿದ್ದಾಗೇನೆ ಕೆಲವು ದಶಕಗಳ ಹಿಂದೆ ಈ ಉಡುಪಿನಲ್ಲಿರುವಂತಹ ಇವರು ಕು ಶಿ ಹರಿದಾಸ ಭಟ್ ಅವರು, ಆಮೇಲೆ ಇಲ್ಲಿ ಉಡುಪಿಗೆ ಬರ್ತಾ ಇದ್ದಂತಹ ಅಮೇರಿಕದ ವಿದ್ವಾಂಸ ಪೀಟರ್ ಜೆ ಕ್ಲಾಸ್ ಅವರು, ಅವರು ಈ ಭೂತಾರಾಧನೆ ಬಂಟರು ಇವರನ್ನೆಲ್ಲ ಕುರಿತು ಅಧ್ಯಯನ ಮಾಡಲಿಕ್ಕೆ ಅಲ್ಲಿಂದ ಬರ್ತಾಯಿದ್ರು ಫೆಲೋಶಿಪ್ ಮೇಲೆ. ಅವರೆಲ್ಲ ಯೋಚನೆ ಮಾಡಿದ್ರಂತೆ, ಕರ್ನಾಟಕದಲ್ಲಿ ಈ ಜಾನಪದವನ್ನು ಭಾಳ ಚೆನ್ನಾಗಿ ಕಲಿಯುವಂಥ ಒಂದು ತಂಡವನ್ನು ನಾವು ಪ್ರಾರಂಭ ಮಾಡಬೇಕು, ಇಲ್ಲಿದ್ದಾರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಗುಣಮಟ್ಟದ ಈ ತರಬೇತಿಯನ್ನು ಕೊಟ್ಟರೆ ಅವರು ಕಲಿತಾರೆ, ಬೇರೆ ರೀತಿಯ ಅಧ್ಯಯನಗಳು ನಡೀತವೆ ಅನ್ನೋಂಥ ಒಂದು ಆಲೋಚನೆಯನ್ನು ಇಟ್ಟುಕೊಂಡು ಫೋರ್ಡ್ ಫೌಂಡೇಶನ್ ನೆರವಿನಲ್ಲಿ ಪೀಟರ್ ಕ್ಲಾಸ್ ನೆರವಾಗಿ ಈ ಇವ್ರನ್ನೆಲ್ಲ ಕರ್ಕೊಂಬಂದರು. ಒಂದು 2 ವರ್ಷ 4 ಸೆಮಿಸ್ಟರ್ಗಳಲ್ಲಿ ಅದು ಪಾಠಗಳು ನಡೆದವು. ಯಾರು ಪ್ರೊಫೆಸರ್ ಅಲನ್ ದಂಡಸ್, ಅಮೆರಿಕದಲ್ಲ ಅಷ್ಟೇ ಅಲ್ಲ ಇಡೀ ಜಗತ್ತಿನ ಬಹಳ ದೊಡ್ಡ ಪ್ರಸಿದ್ಧ ವಿದ್ವಾಂಸರು ಅವರು. ಆಮೇಲೆ ನಮ್ಮವರೇ ಎ.ಕೆ. ರಾಮಾನುಜನ್ ಇದ್ದರು, ಆಮೇಲೆ ಅವರ ಜೊತೆಗೆ ಫ್ರಾಂಕೋರಮು ಪೀಟರ್ ಜೆ ಕ್ಲಾಸು ಇವರೆಲ್ಲ ಸೇರಿಕೊಂಡ್ರು. ಇಲ್ಲಿ ನಮ್ಮಲ್ಲಿ ಜಿ ಶಂಪ, ವಿವೇಕ ರೈ ಇಂಥವರೆಲ್ಲನೂ ಸೇರಿಕೊಂಡ್ರು. ಅವರೆಲ್ಲ ನಮಗೆ ಪಾಠಗಳನ್ನು ಹೇಳಿದರು. ಆವಾಗ ಕರ್ನಾಟಕದಿಂದ ಆಸಕ್ತರನ್ನು ಆಯ್ಕೆ ಮಾಡಿಕೊಂಡ್ರು. ಅವರಲ್ಲಿ ಆಯ್ಕೆ ಆದವರಲ್ಲಿ ನಾನು ಒಬ್ಬ ಇದ್ದೆ. ನನ್ನನ್ನು ಆಯ್ಕೆ ಮಾಡಿದರು, ನಾನು ಒಂದು ಅರ್ಜಿ ಹಾಕಿದ್ದೆ, ಆಯ್ಕೆ ಮಾಡಿದರು. ಅದು ನನಗೆ ಭಾಳ ಉಪಯುಕ್ತವಾದಂಥ ಒಂದು ಪಾಠ ಆಯಿತು. ಬಹುಶಃ ನಾನು ಆ ಕಮಿಟಿಗಳಲ್ಲಿ ಸೇರ್ತಾ ಇದ್ದರೆ, ಅವರ ಮಾರ್ಗದರ್ಶನ ಸಿಗದೇ ಇದ್ದರೆ, ನಾನು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಜಾನಪದವನ್ನು ಒಂದು ವಿಷಯವಾಗಿ ಏನು ಓದಿದ್ದೆ ಅದು ಅಲ್ಲಿಗೆ ಉಳಿತಾ ಇತ್ತು. ಅದರಿಂದ ಹೊರತಾಗಿ ನಾವು ಏನು ಯೋಚನೆ ಮಾಡಲಿಕ್ಕೆ ಅಥವಾ ಹೊಸದನ್ನು ಹುಡುಕ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಅವರೆಲ್ಲರೂ ನನಗೆ ಒಂದು ರೀತಿಯ ದೊಡ್ಡ ಗುರುಗಳು. ಗುರುಗಳು ಸರ್, ಈ ಜಾನಪದ ಅಥವಾ ಫೋಕ್ಲೋರ್ ಅಂತ ಹೇಳಿ ನಾವು ಇವತ್ತು ಅದರ ಬಗ್ಗೆ ಅದರದೇ ಆದಂಥ ವಿಶ್ವವಿದ್ಯಾಲಯಗಳಿದೆ ಮತ್ತು ಅದರದೇ ಆದಂಥ ಕ್ಷೇತ್ರ ಇದೆ. ಈ ಕ್ಷೇತ್ರದಲ್ಲಿ ಜನಸಾಮಾನ್ಯರಿಗೆ ಕಾಣುವಂಥದ್ದು ಬಹುಶಃ ಒಂದು ಜಾನಪದ ನೃತ್ಯ, ತಪ್ಪಿದರೆ ಒಂದು ಜಾನಪದ ಗೀತೆ ಹಾಡು, ಇವೆರಡನ್ನು ಬಿಟ್ಟರೆ ಈ ಕ್ಷೇತ್ರದಲ್ಲಿ ಇನ್ನೂ ಏನೇನಿದೆ ಸರ್? ಇದು ಯಾವುದು ಈ ಚಿತ್ತಾರ ಕಲೆ ಇರ್ತದೆ, ಆಮೇಲೆ ಕುಸುರಿ ಕೆಲಸಗಳಿರ್ತವೆ, ಅದು ಜನಪ್ರಿಯವಾದವು, ಜನಗಳಿಗೆ ಸುಲಭನಾಗಿ ಕಣ್ಣಿಗೆ ಬೀಳುವಂಥವು. ಅದರ ಹೊರತಾಗಿ ಯಾವ ಭಾಗದಲ್ಲಿ ಏನು ಉಡುಪುಗಳನ್ನು ಹಾಕ್ತಾರೆ, ಏನರಲ್ಲಿ ಮಾಡ್ತಾರೆ, ಅಲ್ಲಿನ ವಾತಾವರಣಕ್ಕೂ ಅವರ ಆರ್ಥಿಕತೆಗೂ ಅವರ ಸಾಂಸ್ಕೃತಿಕ ಹಿನ್ನೆಲೆಗೂ ಆ ಉಡುಪುಗಳಿಗೂ ಏನು ಸಂಬಂಧ ಇದೆ, ಆಮೇಲೆ ಅವರ ಆಹಾರ ಪದ್ಧತಿಗಳೇನಿವೆ ಅಥವಾ ಮನೆಗಳು. ಈಗ ಕರ್ನಾಟಕದ ಉದ್ದಗಲಕ್ಕೆ ಹೋದರೆ ಒಂದೇ ರೀತಿಯ ಮನೆಗಳಿಲ್ಲ, ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿಯ ಮನೆಗಳು ಇವೆ. ನಾನೇ ಅದಕ್ಕೆ ಸಂಬಂಧಪಟ್ಟಿದ್ದು ಹಳ್ಳಿ ಮನೆ ಅಂತ ಹೇಳಿಬಿಟ್ಟು ಒಂದು ಪುಸ್ತಕವನ್ನು ಮಾಡಿದ್ದೇನೆ. ಕರ್ನಾಟಕದ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ರೀತಿಯ ಮನೆಗಳಿವೆ, ಯಾಕೆ ಹಂಗಿವೆ, ಆಮೇಲೆ ಅದನ್ನು ಹೋಲುವಂತಹ ಮನೆಗಳು ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ಎಲ್ಲಾದರೂ ಇವೆಯಾ, ಹಾಗಾದರೆ ಇವುಗಳ ಮೂಲ ಏನಿದ್ದಿರ್ಬೋದು, ಆಮೇಲೆ ಮನೆಗಳನ್ನು ಕಟ್ಟುವಂಥ ಒಂದು ಚಟುವಟಿಕೆ ಯಾವಾಗಿಂದ ಶುರುವಾಯಿತು, ಯಾವ ಸಾವಿರಾರು ವರ್ಷಗಳ ಹಿಂದೆ ಪ್ರಾರಂಭ ಆಯಿತು, ಇದನ್ನೆಲ್ಲವನ್ನು ಕುರಿತು ಅದರಲ್ಲಿ ಆ ಪುಸ್ತಕದಲ್ಲಿ ನಾನು ವಿವರಿಸಿದ್ದೇನೆ. ಹಾಗಾಗಿ ನೀವು ಅಧ್ಯಯನ ಮಾಡಿದರೆ ಬೇಕಾದಷ್ಟು ಸಿಗ್ತವೆ. ಓಕೆ, ನೀವು ಈಗ ಆಮೇಲೆ ಇನ್ನೊಂದಿದೆ, ಈ ಜಾನಪದ ಅಂತಂದರೆ ಬರೀ ಹಳ್ಳಿಯವ್ರದ್ದು ಅನಕ್ಷರಸ್ಥರದ್ದು ಅಷ್ಟೇ ಅಲ್ಲಪ್ಪ, ಈಗ ಈ ದೂರದರ್ಶನದಲ್ಲಿ ಕೂತ್ಕೊಂಡು ನಾವು ಮಾತಾಡೋದಿರ್ಬೋದು, ಇಲ್ಲಿನ ಕೆಲವರು ವ್ಯಕ್ತಿಗಳ ವ್ಯವಸ್ಥೆಗಳಿರ್ಬೋದಲ್ಲ, ಅದು ಜಾನಪದದ ಒಂದು ಭಾಗನೇ ಆಗಿದೆ ಅಂತಲೇ ಹೇಳೋದು. ಅಲ್ಲ, ಈಗ ನೀವು ಹೇಳಿದ್ರೆ ಒಂದು ಮನೆಗಳ ಕಟ್ಟಿದ ಪದ್ಧತಿ ಹೇಗಿತ್ತು ಅಥವಾ ಅಲ್ಲಿನ ಸ್ಥಳೀಯತೆ, ಅಲ್ಲಿನ ಭೌಗೋಳಿಕ ಪದ್ಧತಿಗಳು, ಹೀಗೆ ನಿಮ್ಮ ಒಂದು ಬಾಲ್ಯವನ್ನು ವಿಶ್ಲೇಷಣೆ ಮಾಡಿದಾಗ ಅಲ್ಲಿಯೂ ಕೂಡ ಜಾನಪದದ ಒಂದು ಎಕ್ಸಿಸ್ಟೆನ್ಸ್ ಇತ್ತ ಸರ್? ಅಯ್ಯೋ, ಅದು ಅಪ್ಪಟ. ನಾವು ಅಲ್ಲಿಂದ ಒಂದು ಸ್ವಲ್ಪ ಭಿನ್ನವಾದ ಇದರಲ್ಲೂ ಕಾಲಿಟ್ಟು ಇನ್ನೊಂದು ಕಾಲನ್ನು ಅಲ್ಲೇ ಇಟ್ಕೊಂಡಿದ್ದೀವಿ. ಬಾಲ್ಯದ ವಿಚಾರ, ಬಾಲ್ಯ, ನಾನು ದೊಡ್ಡಬಳ್ಳಾಪುರ ತಾಲೂಕು ಚೆನ್ನಾದೇವಿ ಅಗ್ರಹಾರ ಅನ್ನುವಂಥ ಒಂದು ಹಳ್ಳಿ. ಆ ಹಳ್ಳಿಯ ಒಂದು ರೈತಾಪಿ ಕುಟುಂಬ, ನಮ್ಮದೆಲ್ಲ ವ್ಯವಸಾಯ ಪ್ರಧಾನವಾದದ್ದು. ನನ್ನ ತಂದೆ ದೊಡ್ಡೇರಿ ತಿಮ್ಮರಾಯಪ್ಪ ಅಂತೇಳಿ, ತಾಯಿ ಹೊನ್ನಮ್ಮ ಅಂತೇಳಿ. ಅಲ್ಲಿ ನನ್ನ ದೊಡ್ಡ ಕುಟುಂಬದಲ್ಲೇ ಓದು ಬರಹ ಮಾಡಿದವನು. ನಾವೆಲ್ಲ ಪಾರ್ಟ್ ಟೈಮ್ಗೆ ಓದ್ತಾ ಇದ್ದಿದ್ದು, ಮಿಕ್ಕಿದ್ದು ಫುಲ್ ಟೈಮು ಮನೆ ಕೆಲಸ ಮತ್ತು ಹೊಲದ ತೋಟದ ಗದ್ದೆ ಕೆಲಸಗಳು. ಹಾಗೆಲ್ಲ ಭಾಳ ಸಮಸ್ಯೆ ಇತ್ತು, ದುಡಿಬೇಕಾಗಿತ್ತು. 1953 ನಾನು ಹುಟ್ಟಿದ್ನಲ್ಲ, ಆದ್ದರಿಂದ ಆ ಕಾಲಮಾನದಲ್ಲಿ ನಮ್ಮ ಬದುಕು, ಗ್ರಾಮೀಣ ಬದುಕು ಹೇಗಿತ್ತು ಅನ್ನೋದು
ಅವತ್ತಿಲ್ಲವರಿಗೆ ಅಥವಾ ಗೊತ್ತಿರೋವ್ರಿಗೆ ಗೊತ್ತಾಗ್ತದೆ. ನನಗೆ ಆಶ್ಚರ್ಯ ಆಗ್ತದೆ, ಕೇವಲ 30-40 ವರ್ಷಗಳಲ್ಲಿ ನಾವು ಎಷ್ಟೊಂದು ಬದಲಾವಣೆ ಆಗಿದ್ದೀವಲ್ಲ. ಈ ಬದಲಾವಣೆಯಲ್ಲಿ ಇದಕ್ಕಿದ್ದಂಗೆ ಆಗಿದ್ದಲ್ಲ, ಅವತ್ತಿನಿಂದ ಹಾಕಿದ್ದು ಯಾರು ನೆಹರು ಕಾಲದಿಂದ ನಡೆದಂಥ ಯೋಜನೆಗಳು, ಮೈಸೂರು ಮಹಾರಾಜರು ಕೊಟ್ಟಂತಹ ಮೀಸಲಾತಿ ಸೌಲಭ್ಯ, ಶಾಲೆಗಳ ಒಂದು ಅನುಕೂಲ, ಆಮೇಲೆ ಬಾಬಾ ಅಂಬೇಡ್ಕರ್ ಅವರು ಮಾಡಿದಂತಹ ಈ ಮೀಸಲಾತಿ ವ್ಯವಸ್ಥೆ, ಆಮೇಲೆ ಸರ್ಕಾರಗಳು ಕಾಲಕಾಲಕ್ಕೆ ಹಾಕ್ಕೊಂಡಂಥ ಸರ್ವ ಈ ಶಿಕ್ಷಣದ ವಿಷಯಗಳು, ಇವೆಲ್ಲವೂ ನಮ್ಮನ್ನು ಸ್ವಲ್ಪ ಬೆಳೀಲಿಕ್ಕೆ ಮುಂದಕ್ಕೆ ಬರಲಿಕ್ಕೆ ಕಾರಣ ಆಯಿತು. ನಿಜ, ಒಂದು ಹೇಳಬೇಕು ನಾನು ಭಾಳ ಪ್ರೀತಿಯಿಂದ, ಒಂದು ವೇಳೆ HMT ಕಾರ್ಖಾನೆ ಇಲ್ಲದೇ ಇದ್ದರೆ ನಾನು ಬೆಂಗಳೂರಿಗೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ, ಓದ್ಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂದರೆ ಅದರಲ್ಲಿ ನಮ್ಮ ಅಣ್ಣನಿಗೂ ಒಂದು ಕೆಲಸ ಸಿಕ್ಕಿತ್ತು, ಅವ್ರ ಕೆಲಸದಲ್ಲಿ ಇದ್ದಿದ್ದರಿಂದ ಇಲ್ಲಿ ಕರ್ಕೊಂಬಂದು ನಮ್ಮನ್ನು ಇಳಿಸ್ಕೊಂಡು BA MA ಇವೆಲ್ಲ ಓದಲಿಕ್ಕೆ ಅನುಕೂಲ ಮಾಡಿದರು. ಹೀಗೆ ಸೌಲಭ್ಯಗಳು ಸರ್ಕಾರ ಕೊಟ್ಟಿದ್ದನ್ನು ಇದ್ದಿದ್ದಲ್ಲಿ ಭಾಳ ಚೆನ್ನಾಗಿ ಬಳಕೆ ಮಾಡಿಕೊಂಡು ನಾವು ಅಂಥವ್ರು ಮುಂದಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ನಿಮ್ಮ ಊರಿನಲ್ಲಿ ಇದ್ದಂತಹ ಜಾನಪದ ಸಂಸ್ಕೃತಿ, ಯಾಕಂದರೆ ಕರ್ನಾಟಕ ಬಹು ವೈವಿಧ್ಯಮಯವಾದಂತಹ ಜಾನಪದ ಸಂಸ್ಕೃತಿ ಹೊಂದಿರುವಂಥದ್ದು, ನಿಮ್ಮ ಊರಿನಲ್ಲಿ ನೀವು ಬಾಲ್ಯದಲ್ಲಿ ನೋಡಿದ ಜಾನಪದ ಸಂಸ್ಕೃತಿ ಯಾವ ರೀತಿ ಇತ್ತು ಸರ್? ಈಗ ಬಹಳಷ್ಟು ಬದಲಾವಣೆ ಆಗಿದೆ. ಎಷ್ಟು ಮಟ್ಟಿಗೆ ಅಂದರೆ ಭಾಷೆ, ನಾನು 6-7 ವರ್ಷಗಳಲ್ಲಿ ಇದ್ದಾಗ ಆಡ್ತಾ ಇದ್ದಂಥ ಭಾಷೆ ಇದೆಯಲ್ಲ, ಆ ಶಬ್ದಗಳನ್ನು ಹೇಳಿದರೆ ಬಹುಶಃ ಇವತ್ತಿನ ಹುಡುಗರಿಗೆ ಅರ್ಥನೇ ಆಗೋದಿಲ್ಲ, ಅಷ್ಟು ಮಟ್ಟಿಗೆ ಇದಾಗಿದೆ. ಆಮೇಲೆ ಅವತ್ತು ಇದ್ದಿದ್ದ ಪ್ರದರ್ಶನ ಕಲೆಗಳು ಅಂತಂದರೆ ಒಂದು ಈ ಪೌರಾಣಿಕ ನಾಟಕಗಳು ಆಡ್ತಾಯಿದ್ರು ಪ್ರತಿ ವರ್ಷ ನಮ್ಮ ಊರಿನಲ್ಲಿ, ಈಗಲೂ ಅಪರೂಪಕ್ಕೆ ಆಡ್ತಾರೆ. ಈ ಸಿನಿಮಾತ್ಮೆ ನಾಟಕಗಳನ್ನು ಭಾಳ ಜಾಸ್ತಿ ಮಾಡೋರು. ಆಮೇಲೆ ಸಿನಿಮಾತ್ಮೆ ಕಥೆಗಳನ್ನು ನಮ್ಮ ಅಪ್ಪ ಅವರೂ ಈ ಓದೋರು, ಅವರು ಊರಿನಲ್ಲಿ ಆಡದಾದರೂ ಮನೆಗಳಲ್ಲಿ ಓದಿಸಿದಾಗ, ನಾನು ಚಿಕ್ಕವನಾಗ ಒಂದು 7-8 ವರ್ಷದ ಹುಡುಗ, ನನ್ನನ್ನು ಕರ್ಕೊಂಡೋಗೋರು ಅಥವಾ ನನಗೂ ಆಸಕ್ತಿ ಬರ್ತೀನಿ ಅಂದರೆ ನಮ್ಮ ಅಮ್ಮನೂ ಕಳಿಸ್ಕೊಡೋರು. ಅಲ್ಲಿ ಹೋದರೆ ಇಡೀ ರಾತ್ರಿ ನಾನು ಕೂತ್ಕೊಂಡು ಆ ಕಥೆಯನ್ನು ಕೇಳ್ತಾ ಇದ್ದೆ. ಆ ಕಥೆಗಳನ್ನು ಕೇಳಿದ್ರಿಂದ ಬಹುಶಃ ಮಿಕ್ಕವ್ರಿಗಿಂತನೂ ಚೆನ್ನಾಗಿ ನಾನು ಈ ಕಥೆಗಳು ಏನು, ಯಾಕೆ ಉಟ್ಕೊಂಡವೆ, ಇವುಗಳ ಸೂತ್ರ ಏನು, ಇವುಗಳ ಫಲಿತಾಂಶ ಏನು, ಇದನ್ನೆಲ್ಲ ಮಾತಾಡುವಷ್ಟು ಆಗಿದೆ. ಅದು ಬಿಟ್ಟರೆ ನಮ್ಮಲ್ಲಿ ತುಂಬ ಹಿಂದೆ ಬಯಲಾಟಗಳನ್ನು ಮಾಡಿದರು ನಮ್ಮ ಕಾರ್ಲಾಪುರ ಅಥವಾ ಸುರದೇನ್ಪುರ ಇಂಥವ್ರ ಕಡೆಯಿಂದ ಒಂದು ತಂಡ ಬಂದು ಕರಿಭಂಟನ ಕಾಳಗ ನಾಟಕ ಇನ್ನು ಯಾವುದು ಬಯಲಾಟವನ್ನು ಮಾಡಿದರು. ಇನ್ನೊಂದು ಸಾರಿ ಈ ದೊಂಬಿದಾಸರು ಅಂತೇಳಿ, ಅಷ್ಟೊತ್ತಾವಾಗಲೇ ನನ್ನ ಡಿಗ್ರಿಗೆ ಬರೋ ಹೊತ್ತು ಅಷ್ಟೊತ್ತಾವಾಗಲೇ ಆ ದೊಂಬಿದಾಸರು ಒಂದು ಪ್ರಕಾರ ತಪ್ಪು ಹೋಗ್ಬಿಟ್ಟಿತ್ತು, ಯಾರೂ ಆಡೋರೇ ಇಲ್ದಂಗೆ ಆಗಿತ್ತು. ಆದರೂ ಒಂದು ಸಾರಿ ಯಾರೋ ಒಂದು ತಂಡ ಬಂದು ದೊಂಬಿದಾಸರ ಆಟವನ್ನು ಆಡಿದರು, ಅದು ನನಗಿನ್ನೂ ಚೆನ್ನಾಗಿದೆ, ಓ ದೊಂಬಿದಾಸರ ಆಟ ಅಂದರೆ ಏನಿರ್ತದೆ ಅಂತ. ಹಾಗೆಯೇ ಗೊಂಬೆ ಆಟಗಳು, ಈ ಚಿತ್ತಾರ ಗೊಂಬೆ ಆಟಗಳು ಅಂತ ನಾನು ಕರಿತೀನಿ, ಕೆಲವರು ಅದನ್ನು ಈ ಕಿಲ್ಲೆ ಕೆತ್ತರ ಆಟ ಅಂತಾರೆ, ಚರ್ಮದ ಗೊಂಬೆ ಅಂತೇಳಿ ಕರೀತಾರೆ. ವಾಸ್ತವವಾಗಿ ಅದು ಚರ್ಮದ, ಅದು ಚರ್ಮದಲ್ಲೇ ಮಾಡಿದ್ದ, ಆದ್ರೂ ಅಲ್ಲಿ ಆ ಚಿತ್ತಾರ ಇದೆಯಲ್ಲ ಅದರ ಸೊಗಸು ಮುಖ್ಯ, ಆದ್ದರಿಂದ ನಾನು ಅದನ್ನು ನೀವು ಚಿತ್ತಾರ ಗೊಂಬೆ ಆಟ ಅಂತಲೇ ಕರೆಯೋದು ಒಳ್ಳೆಯದು ಅಂತೇಳಿ ನನ್ನ ಬರವಣಿಗೆಗಳಲ್ಲಿ ಬರೆದಿದ್ದೆ. ಆ ಆಟಗಳನ್ನು ನೋಡಿದ್ದೆ. ಇವತ್ತು ನಮ್ಮ ಊರುಗಳಲ್ಲಿ ಗೊಂಬೆ ಆಡಿಸೋರು ಬರೋದಿಲ್ಲ. ಆ ಗೊಂಬೆ ಆಡಿಸೋರು ನಮ್ಮಲ್ಲಿ ವರ್ಷ ಬರೋರಂತೆ, ಅವರು ನಮ್ಮ ಮನೆಗೆ ಬಂದು ನಮ್ಮ ದೊಡ್ಡಪ್ಪ ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ ಏನಾದರೂ ಈಸ್ಕೊಂಡು ಊಟ ಮಾಡಿ ವರ್ಷ ಹೋಗುವಂಥ ಪದ್ಧತಿ ಇತ್ತು. ಆಮೇಲೆ ಅದು ಕಡಿಮೆ ಆಗೋಯಿತು. ಈಗ ಬಯಲಾಟಗಳು ಕಡಿಮೆ ಆಗೋದು. ಈಗ ಯಾವಾಗಾದರೂ ಒಂದೊಂದ್ಸರಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಈ ಪೌರಾಣಿಕ ನಾಟಕಗಳನ್ನ ಆಡ್ತಾರೆ. ಹುಡುಗರಿಗೆ ಏನೋ ಒಂದು ತೆವಲು, ಆದರೆ ಅದನ್ನು ಹೆಂಗೆ ಆಡಬೇಕು ಏನು ಅನ್ನೋವಂಥದ್ದು ಗೊತ್ತಿಲ್ಲ. ಸರ್, ನೀವು ಈ ಬಹುಶಃ ಭಾರತದಾದ್ಯಂತ ಇರುವಂತಹ ಜಾನಪದ ಕಲೆಗಳನ್ನು ಸ್ಟಡಿ ಮಾಡಿದಾಗ, ಈಗ ನೀವು ಹೇಳಿದ್ರೆ ಪೌರಾಣಿಕ ನಾಟಕಗಳನ್ನು ಅಥವಾ ಪೌರಾಣಿಕ ಈ ರೀತಿಯ ಕಲೆಗಳ ಮೂಲಕ ಪೌರಾಣಿಕ ಕಥೆಗಳನ್ನು ಹೇಳುವಾಗ ಅಲ್ಲಿನ ನೇಟಿವಿಟಿ ಕೂಡ ಅದರ ಮೇಲೆ ಪ್ರಭಾವ ಬೀರಿದ್ದನ್ನು ನೋಡಿದ್ರೆ ಸರ್? ಖಂಡಿತ ಖಂಡಿತ ಬೀರಲೇಬೇಕು. ಯಾವುದೇ ಆಗಲಿ, ಈಗ ಯಾವುದೋ ಒಂದು ಅಮೇರಿಕದಿಂದ ಏನೋ ಬಂತು ಅಂದರೆ ಯಥಾವತ್ತು ನಮ್ಮಲ್ಲಿ ಇರೋಲ್ಲ, ಅದನ್ನು ನಮಗೆ ಬೇಕಾದ ಹಾಗೆ ಅನುಕೂಲಕ್ಕೆ ತಕ್ಕನಾಗಿ ಬದಲಾವಣೆ ಮಾಡಿಕೊಳ್ಳುತ್ತೀವಿ. ಹಾಗಾಗ್ಬಿಟ್ಟು ಈಗ ನಮ್ಮಲ್ಲಿ ಮುಖವಾಡದ್ದು ಇದಿದೆ, ಯಾವುದು ಮುಖವಾಡಗಳನ್ನು ಇಟ್ಕೊಂಡು ಕುಣಿಯುವಂಥದ್ದು, ಭೂತಪ್ಪಂದು ಇದು ಅಥವಾ ಅದಕ್ಕೇನೋ ಒಂದು ಹೆಸರು ಕರಿತೀವಲ್ಲ ಅಂಥದ್ದಿದೆ, ಅದು ಇದರಲ್ಲೂ ಸಿಗುತ್ತೆ ನಮಗೆ. ಯಾವುದು ಈ ಅಸ್ಸಾಮು ಭೂತಾನು ಅಂತ ಕಡೆಯೂ ಸಿಗ್ತವೆ. ಈ ರೀತಿ ಕೆಲವೆಲ್ಲನು ಬರ್ತವೆ. ಸೋಮನ ಕುಣಿತ ಅಂತ ಸೋಮನ ಕುಣಿತಗಳು ಮಾರಿ ಹಬ್ಬಗಳಲ್ಲಿ ಮಾಡುವಂಥವು ಇರ್ತವೆ, ಅದು ಇರ್ತವೆ.
ನೀವು ಈಗ ಭಾರತದ ಜಾನಪದವನ್ನು ಕ್ರೋಢೀಕರಿಸಿ ನೋಡಿದಾಗ, ಒಂದು ಕಡೆ ಇಟ್ಟು ನೋಡಿದಾಗ, ನೀವು ಕಂಡಂತಹ ಸಿಮಿಲಾರಿಟಿಗಳೇನು ಅದರಲ್ಲಿ? ಸಿಮಿಲಾರಿಟಿ ಬಹುಪಾಲು ತುಂಬ ಸರಳವಾಗಿ ಹೇಳೋದಾದರೆ, ಒಂದು ಆಕರ್ಷಕವಾಗಿರಬೇಕು, ಜನಗಳನ್ನು ನೋಡಬೇಕಾದ್ರೆ ಅದು ಆಕರ್ಷಕವಾಗಿರಬೇಕು. ಆಮೇಲೆ ಭಿನ್ನವಾಗಿರಬೇಕು. ಏ ಅಲ್ಲಿ ನೋಡಿದ್ನಲ್ಲ ಅದೇ ಇದು ಅಂತಂದರೆ ಬಹುಶಃ ಜನ ನೋಡೋಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಏನಾದರೂ ಸ್ವಲ್ಪ ವ್ಯತ್ಯಾಸ, ಅದು ಅಲಂಕಾರದಲ್ಲಿರ್ಬೋದು, ಕುಣಿತದಲ್ಲಿರ್ಬೋದು, ಒಂದು ಕಥೆಯಲ್ಲಿರ್ಬೋದು, ಸ್ವಲ್ಪ ವ್ಯತ್ಯಾಸವನ್ನು ಮಾಡಿಕೊಳ್ತಾರೆ. ಆಮೇಲೆ ಈ ಅದಕ್ಕೊಂದು ರಿಚುವಲ್ ಅಥವಾ ಒಂದು ಧಾರ್ಮಿಕ ಹಿನ್ನೆಲೆಯನ್ನು ಕೊಟ್ಕೊಳ್ತಾರೆ. ಅದಿಲ್ಲ ಅಂದರೆ ಜನಗಳಿಗೆ ಅಂಥ ಭಕ್ತಿ ಬರೋದಿಲ್ಲ, ಶ್ರದ್ಧೆ ಬರೋದಿಲ್ಲ ಅನ್ನೋವಂಥದ್ದು, ಹೀಗೆ ಅದು ನಡೀತದೆ. ಈಗ ಉದಾಹರಣೆ, ಈ ನಮ್ಮ ಬೆಂಗಳೂರು ಅಥವಾ ಕರ್ನಾಟಕದಲ್ಲೇ ಹೇಳೋದಾದರೆ ಕರಗ ಕುಣಿತ ಇದೆ, ಕರಗ ಇದು ಎಂಥದ್ದು ಆಚರಣೆ. ಧರ್ಮ ಕಳಾಸಿಪಾಳ್ಯದಲ್ಲಿ ನಡೆಯುವಂಥ ಇದು ಧರ್ಮರಾಯನ ಕರಗ ಇದೆಯಲ್ಲ, ಅದರ ಒಂದು ವೈಭವ, ಅದರ ಒಂದು ಗತ್ತು ಗಾಂಭೀರ್ಯ ಅದೇ ಬೇರೆ. ನೀವು ಅಲ್ಲಿ ಬಿಟ್ಟು ಈ ಕಡೆ ಮಲ್ಲೇಶ್ವರಕ್ಕಾಗಲಿ, ಇಲ್ಲಾಂದರೆ ನಮ್ಮ ಕೋಲಾರ ಭಾಗಕ್ಕಾಗಲಿ, ಅಥವಾ ಇಲ್ಲೇ ಕಲಾಶಿಪಾಳ್ಯದಲ್ಲಿ ಇನ್ನೊಂದು ನಡೀತದೆ, ತಮಿಳರು ಸಮುದಾಯದವರೆಲ್ಲ ಸೇರಿ ಸ್ವಲ್ಪ ದಿವಸಕ್ಕೆ ಮಾಡ್ತಾರೆ. ಅಲ್ಲಿ ಮಾಡುವಂಥ ಆಚರಣೆಗಳೂ ಭಾಳ ಬೇರೆಯಾಗಿರ್ತವೆ. ಆ ಕಲಾಶಿಪಾಳ್ಯದಲ್ಲಿರೋದನ್ನು ನೋಡಿದ್ದೀನಿ ನಾನು. ಅಲ್ಲಿ ಏನು ಕೊಂಡದಲ್ಲಿ ಹೋಗುತ್ತೆ ಕರ್ಗ, ಅದಾದಮೇಲೆ ಮಾರ್ನೆ ಇದು ಬೆಳಗಿನ ಜಾವಕ್ಕೆ ಈ ದುರ್ಯೋಧನ ದೊಡ್ಡದು ಒಂದು ವಿಗ್ರಹ ಮಾಡಿರ್ತಾರೆ ಮಣ್ಣಲ್ಲಿ. ಅಲ್ಲಿ ಅವನ ತೊಡೆಯನ್ನು ಭೀಮ ಮುರಿದು ಅದರ ಇದೆಲ್ಲ ತೆಗೆದ ಅಂತ ಹೇಳ್ತಾರಲ್ಲ, ಅದನ್ನು ಅಲ್ಲಿ ಒಂದು ರೀತಿ ಅಭಿನಯ ಮಾಡ್ತಾರೆ. ಓಹೋ, ಅದು ಭಾಳ ಜನಕ್ಕೆ ಗೊತ್ತಿಲ್ಲ ಅದು. ಹೀಗೆ ಒಂದು ಒಬ್ಬೊಬ್ಬರು ಒಂದೊಂದನ್ನು ಸ್ವಲ್ಪ ವ್ಯತ್ಯಾಸ ಮಾಡಿಕೊಳ್ತಾರೆ. ಆಮೇಲೆ ಜಾತ್ರೆಗಳು ಅಷ್ಟೇ, ಯಾವುದಾದ್ರೂ ಒಂದು ಊರಿನಲ್ಲಿ ಹೆಚ್ಚು ಜನ ಸೇರಬೇಕಾದ್ರೆ ಈ ಏನಾದರೂ ಒಂದು ವೈಶಿಷ್ಟ್ಯ ಇರಬೇಕು. ಕೆಲವು ಸಾರಿ ಅವನು ಮುಳ್ಳು ತುಂಬಿರುವಂಥ ಮರದ ಮೇಲೆ ಕೂತ್ಕೊಳ್ಬೋದು, ಅಥವಾ ಮುಳ್ಳು ರಾಶಿ ಹಾಕಿ ಅದ ಮೇಲೆ ಕೂತ್ಕೊಳ್ಳೋದನ್ನು ಒಂದು ಆಕರ್ಷಣೆ ಮಾಡ್ಕೊಂಡಿರ್ತಾರೆ. ಕೆಲವು ಸಾರಿ ದೊಡ್ಡ ಕೊಂಡ ಹಾಕ್ತಾರೆ. ಉಜ್ಜಯಿನಿ ಇನ್ನು ಕೆಲವು ಕಡೆಗೆಲ್ಲ ಈ ಮಂಡ್ಯ ಜಿಲ್ಲೆಯಲ್ಲೆಲ್ಲ ಈ ಮನೆಗಿಂತನೂ ಎತ್ತರವಾದಷ್ಟು ಸೌದೆ ಹಾಕ್ತಾರೆ. ಅಯ್ಯೋ, ನನಗೆ ಅದನ್ನು ಆಶ್ಚರ್ಯ ಆಗುತ್ತೆ, ಎಷ್ಟು ನೂರಾರು ಮರಗಳು ಒಂದೊಂದು ವರ್ಷಕ್ಕೆ ಒಂದೊಂದು ಕಡೆ ಹಾಳಾಗ್ತಾವಲ್ಲ, ಇದು ತಪ್ಪಿಸೋಕ್ಕಾಗಲ್ವ ಅಂತ ಹೇಳಿ. ಆದರೆ ಅವರು ಅಂಥ ಆಕರ್ಷಣೆ, ಅಷ್ಟು ಎತ್ತರ ಕೊಂಡ ಬೀಳುತ್ತೆ, ಆ ಕೊಂಡದಲ್ಲಿ ಅವರು ಹೋಗ್ತಾರೆ ಅನ್ನೋದು. ಇನ್ನೆಲ್ಲೋ ಒಬ್ಬ ಕುದಿಯೋ ಎಣ್ಣೆ ಒಳಗೇನೋ ಇದ್ರೊಳಗಡೆನೋ ಕೈ ಹಾಕ್ತಾನೆ ಪಾಯಸದೊಳಗೆ. ಇಂಥವು ಎಲ್ಲ ಕಡೆಗೆ ಒಂದೊಂದು ಆಕರ್ಷಣೆಯನ್ನು ಮಾಡಿಟ್ಕೊಂಡಿರ್ತಾರೆ. ಆಹಾರ ಪದ್ಧತಿಯಲ್ಲಿ ಕಂಡಂತಹ ಒಂದು ಕಾಮನ್ ಥಿಂಗ್ ಯಾವುದು ನೀವು ನೋಡುವಂಥದ್ದು? ಈಗ ಉದಾಹರಣೆ, ಭಾಳ ಕುತೂಹಲ ಮತ್ತು ಸ್ವಾರಸ್ಯವಾಗಿರೋದು, ಈ ನಮ್ಮಲ್ಲಿ ರಾಗಿ ರೊಟ್ಟಿ ಸಾಮಾನ್ಯ, ಅದು ಈ ಹಳೆ ಮೈಸೂರು ಪ್ರಾಂತ್ಯ ಇದೆಯಲ್ಲ ರಾಗಿ ಬೆಳೆಯುವಂಥ ಇದರೊಳಗಡೆ. ನಾನು ಜಾರ್ಖಂಡಿಗೆ ಹೋಗಿದ್ದಾಗ ಅಲ್ಲಿ ಈ ಮುಂಡರು ಅಂತ ಇದ್ದಾರೆ, ಅವರು ಬಹುಶಃ ನಮ್ಮ ಈ ಕರ್ನಾಟಕದಲ್ಲಿರೋ ಮುಂಡರು, ಕೋಲಾರ ಭಾಗದಲ್ಲಿರೋ ಮುಂಡರು, ಇವೆಲ್ಲ ಮೂಲ ಒಂದೇ ಅಂತ ಕೆಲವರು ಹೇಳುತ್ತಾರೆ. ಅವರ ಮನೆಯಲ್ಲಿ ನಮಗೆ ರಾಗಿ ರೊಟ್ಟಿಯನ್ನು ಕೊಟ್ಟರು. ಓಹೋ, ಆ ರಾಗಿ ರೊಟ್ಟಿ ನಾವು ಮನೆಯಲ್ಲಿ ಮಾಡ್ತಾ ಇದ್ದಂತಹ ಅದು ಎರಡು ರೀತಿ ಇದೆ. ಒಂದು ಹೆಂಚಿನ ಮೇಲೆ ತೆಳುವಾಗಿ ತಟ್ಟಿ ತಿನ್ನುವಂಥದ್ದು, ಇನ್ನೊಂದಿದೆ ಎಲೆ ಮೇಲೆ ಹಾಕಿ ದಪ್ಪನಾಗಿ ಬ್ರೆಡ್ ಮಾಡ್ದಂಗೆ ಮಾಡುವಂಥದ್ದು. ಆ ಥರದ ರೊಟ್ಟಿ ಅಲ್ಲಿ ಮಾಡಿದರು. ಅದನ್ನು ತಿನ್ನಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಅವರು ಅಲ್ಲಿ ರಾಗಿ ಬೆಳೀತಾರೆ ಮತ್ತು ರಾಗಿ ರೊಟ್ಟಿಯನ್ನು ಮಾಡ್ತಾರೆ. ನನಗೆ ಅದು ಖುಷಿಯಾಗೋಯ್ತು, ನಮ್ಮದೇ ಒಂದು ಊರಿಗೆ, ಸ್ವಲ್ಪ ಹಿಂದುಳಿದ ಊರಿಗೆ ನಾನು ಬಂದಿದ್ದೇನೇನು ಅನ್ನೋವಂತಹ ಒಂದು ಖುಷಿ ಆಯಿತು. ಅಲ್ಲೇ ರಾಗಿ ಬೀಸೋದು ಇತ್ತು, ಒಂದು ಒಬ್ಬರು ಹೆಂಗೆ ಬೀಸ್ತೀರಿ ಎಂದಿದ್ದಕ್ಕೆ ಅವರು ಅದನ್ನು ತೋರಿಸಿದರು, ರಾಗಿ ರೊಟ್ಟಿನೂ ತೋರಿಸಿದರು, ಅದಕ್ಕೇನೋ ಪಲ್ಯ ಮಾಡ್ಕೊಂಡು ಕೊಟ್ಟರು, ನಾವೆಲ್ಲ ತಿಂದ್ವಿ, ಖುಷಿ ಪಡ್ತು. ಅದು ಅಂದರೆ ಅಪರೂಪಕ್ಕೆ ಒಂದೊಂದ್ಸಾರಿ ನಮ್ಮ ಇವಿದೆಯಲ್ಲ ಪ್ರವಾಸಗಳು ಹುಡುಕಂಡು ಹೋಗುವಂಥದ್ದು, ಅವು ಇಂತಹ ಹೊಸ ಭಾಳ ಖುಷಿಯಾಗೋ ಕೊಡುವಂತಹ ಇದನ್ನು ವಿಚಾರಗಳನ್ನ ನಮಗೆ ಅನುಭವಗಳನ್ನು ತಂದುಕೊಡ್ತವೆ. ನನ್ನನ್ನು ಅವರು ಕರ್ಕೊಂಡು ಹೋಗಿದ್ದವರು ನಿಮಗೆ ರಾಗಿ ರೊಟ್ಟಿ ರಾಗಿ ಬೆಳೆಯೋ ಜಾಗ ತೋರಿಸ್ತೀನಿ ಅಂತಲೇ ಕರ್ಕೊಂಡು ಹೋಗಿದ್ದು, ಹಾಗಾಗಿ ನಮಗೆ ರಾಗಿ ರೊಟ್ಟಿ ಸಿಕ್ತು. ವಾ, ನೀವು ನಿಮ್ಮ ಕಲಿಕೆಯ ವಿಚಾರದಲ್ಲಿ ಬಂದಾಗ ಕನ್ನಡ ಭಾಷೆಯಲ್ಲಿ ಮಾಸ್ಟರ್ ಡಿಗ್ರಿಯನ್ನು ಮಾಡ್ತೀರಿ, ಮುಂದೆ ಜಾನಪದ ಕ್ಷೇತ್ರದಲ್ಲಿ ನಿಮ್ಮ ಡಾಕ್ಟರೇಟ್ ಪಿ ಎಚ್ ಡಿಯನ್ನು ಮಾಡ್ತೀರಿ, ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಬೇಕು ಅನ್ನುವಂಥ ಒಂದು ಕ್ಲಾರಿಟಿ ಅಥವಾ ಹೋಗಲೇಬೇಕು ಅನ್ನೋ ನಿರ್ಧಾರ ಯಾವಾಗ ಬಂದಿದೆ? ಒಳ್ಳೆಯದು. ಇದಕ್ಕೆ ಮೂಲ ನಾನು ಆಗಲೇ ಹೇಳಿದ ಹಾಗೆ ಅಂತ ಹೇಳ್ಬೋದು, ಯಾಕೆಂದರೆ ನಮ್ಮ ಅಪ್ಪ ಅವರು ಹೇಳ್ತಾ ಇದ್ದಂಥ ಈ ಕಥೆಗಳನ್ನು, ಸಾಂಪ್ರದಾಯಿಕ ಕಥೆಗಳನ್ನು ಕೇಳ್ತಾ ಇದ್ದೆ ಆಚರಣೆಗೆ ಸಂಬಂಧಪಟ್ಟವು.
ಅವೆಲ್ಲಕ್ಕಿಂತ ಅದಕ್ಕಿಂತನೂ ಜೋರೇನು ಅಂದರೆ ನಮ್ಮಮ್ಮ ಅದ್ಭುತವಾದಂಥ ಒಬ್ಬ ಹಾಡಗಾತಿ ಆಗಿದ್ದರು, ಕಥೆಗಾತಿ ಆಗಿದ್ದರು. ನಾನು ಒಂದು 5-4 ವರ್ಷದ ಹುಡುಗ ಆಗಿದ್ದಾಗ ನಮ್ಮನೆಯಲ್ಲಿ ಕೃಷಿಕರು ಹೇಳಿದ್ನಲ್ಲ, ಎಲ್ಲರೂ ಒಂದೊಂದು ಕೆಲಸಕ್ಕೂ ಹೋಗೋರು. ನಾನು ಆ ವಯಸ್ಸಿನಲ್ಲಿ ನಮಗಿನ್ನೂ ಸ್ಕೂಲ್ಗೆ ಹೋಗೋ ವ್ಯವಸ್ಥೆನೂ ಇರಲಿಲ್ಲ. ಅಂದರೆ ದೊಡ್ಡವರು 6 ವರ್ಷ ಆದಮೇಲೆ ಸ್ಕೂಲ್ಗೆ ಹೋಗಬೇಕಾಯಿತು. ಈಗ ನನ್ನ ಒಬ್ಬನ ನಮ್ಮ ಮನೆ ಹತ್ರ ಬಿಟ್ಟು ಹೋಗೋಕ್ಕಾಗಲ್ಲ, ಅದಕ್ಕೆ ನಮ್ಮಮ್ಮ ಕರ್ಕೊಂಡು ಹೋಗ್ತಾಯಿದ್ರು. ಹೊಲದಲ್ಲಿ ಅವರು ಏನಾದರೂ ಕೆಲಸ ಮಾಡಿಕೊಂಡೇನೆ, ರಾಗಿ ಹೊಲ, ಅರಳು ಗಿಡ ಅಥವಾ ಅವರೆ ಗಿಡ ಇರತ್ತಲ್ಲ ಆ ಥರ ನೆರಳಲ್ಲಿ ನನ್ನನ್ನು ಕುಳ್ಳಿರಿಸ್ತಾಯಿದ್ರು. ಕೂತ್ಕೊಳ್ಳೋಕ್ಕೆ ಮಕ್ಕಳುಗಳಿಗೆ ಕಷ್ಟ ಅಲ್ವಾ, ಅದಕ್ಕೆ ನಮ್ಮಮ್ಮ ನೀನು ಕೂತ್ಕೊಂಬರಿ ನಾನೊಂದು ಕತೆ ಹೇಳ್ತೀನಿ, ಸೊಗಸಾಗಿರುವಂಥ ಕತೆಗಳನ್ನು ಹೇಳ್ತಾಯಿದ್ರು. ನಾವು ಊಗುಟ್ಕೊಂಡು ಕೇಳ್ತಾ ಇದ್ದೆ. ಈ ಕತೆಗಳನ್ನೆಲ್ಲ ಕೇಳಿ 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 ನನಗೇನಾಯಿತು ಅಂದರೆ, ಅರೆ ನಮ್ಮೂರಿನಲ್ಲಿ ಇಷ್ಟೊಂದೆಲ್ಲ ಇದೆಯಲ್ಲ, ಇದು ಏನಿದು, ಈ ಜನಪದ ಕತೆ ಅಂದರೆ ಏನು, ಹಾಡು ಅಂದರೆ ಏನು, ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಬರೋರು ನಮ್ಮಮ್ಮ ನಮ್ಮ ದೊಡ್ಡಮ್ಮ ಇವರೆಲ್ಲನು ಭಾಳ ಸೊಗಸಾಗಿ ಹಾಡೋರು, ರಾಗಿ ಬೀಸವಾಗಿರ್ಬೋದು ಅಥವಾ ಯಾವುದೋ ಒಂದು ಹೊಲದಲ್ಲಿ ಕಳೆ ಕೀಳವಾಗಿರ್ಬೋದು ಇದೆಲ್ಲನು. ನಮ್ಮೂರಲ್ಲಿ ಮುನಿಯಕ್ಕಯ್ಯಮ್ಮ ಅಂತೇಳಿ ಒಬ್ಬ ದಲಿತ ಅಜ್ಜಿ ಇದ್ದರು, ಪುಟ್ನರಸಮ್ಮ ಅಂತ ಇದ್ದರು, ಇನ್ನೂ ಬೇಕಾದಷ್ಟು ಜನ. ಅದ್ರ ಜೊತೆಗೆ ನಮ್ಮಮ್ಮ ಅವರೆಲ್ಲ ಜೊತೆಯಲ್ಲಿ ಸೇರಿಕೊಂಡು ಎಷ್ಟೋ ಸಾರಿ ಹಾಡು ಹೇಳೋರು. ಒಂದೊಂದು ಸಾರಿ ಬೆಳಗಿನ ಜಾವದಲ್ಲಿ ಅವರು ರಾಗಿ ಬಿಸಿಲಿಕ್ಕೆ ಕೂತ್ಕೊಂಡಾಗ ನಾನು ಮಲಗಿದ್ದವನು ಬಂದು ಅಲ್ಲಿ ಮಲ್ಕೊತ ಇದ್ದೆ, ಅವರು ತೊಡೆ ಮೇಲೆ ಮಲ್ಕೊಂಡು ಹಾಡುಗಳನ್ನು ಕೇಳ್ತಾ ಇದ್ದೆ. ಇದರ ಬಗ್ಗೆ ನಾನು ಇದು ಎಂಥದ್ದು ಬಿ ಎ ಓದಿದ್ದಾದಮೇಲೆ ನಾನು ಸೈನ್ಸ್ ಪಿ ಯು ಸಿವರೆಗೂ ಓದಿದ್ದು, ಆಮೇಲೆ ಮುಂದಕ್ಕೆ ಸೈನ್ಸ್ನಲ್ಲಿ ಮುಂದುವರಿಲಿಕ್ಕಾಗಲಿಲ್ಲ. ಸರಿ, ಹಾಗಾದರೆ ಸಾಹಿತ್ಯನೇ ಓದಬೇಕು ಅಂತ ಹೇಳಿಬಿಟ್ಟು ಒಂದು ಡಿಗ್ರಿ ಕಾಲೇಜಿಗೆ, ಆರ್ಟ್ಸ್ ಕಾಲೇಜಿಗೆ, ಸರ್ಕಾರಿ ಕಲಾ ಕಾಲೇಜಿಗೆ ಸೇರಿಕೊಂಡೆ. ಅಲ್ಲಿ ಐಚ್ಛಿಕ ಕನ್ನಡವನ್ನು ತಗೊಂಡೆ. ಅದಕ್ಕೆ ಕಾರಣ ಮತ್ತೆ ಹೈಸ್ಕೂಲ್ನಲ್ಲಿ ನನಗೆ ಪಂಡಿತರಾಗಿದ್ದಂತಹ ಎಸ್ ವಿ ಮರಿಯಪ್ಪ ಅಂತ ಹೇಳಿಬಿಟ್ಟು ಅವರು ಮಾಡ್ತಾ ಇದ್ದಂತಹ ಪಾಠಗಳಿದೆಯಲ್ಲ, ಈ ಕಾವ್ಯಗಳ ಹಳಗನ್ನಡ ಕಾವ್ಯಗಳನ್ನು ಓದ್ತಾ ಇದ್ದಂಥ ರೀತಿ ಇದೆಯಲ್ಲ, ಏ ನಾನು ಹಂಗೆ ಓದಬೇಕು ಅನ್ನುವಂಥ ಇದು ಬಂತು. ಅದಕ್ಕೆ ಸಾಹಿತ್ಯನ ಓದೋದು, ಸೈನ್ಸ್ ಆಗಲಿಲ್ಲ ಅಂದರೆ ಆರ್ಟ್ಸ್ ಓದೋದು, ಯಾವುದೋ ಒಂದು ಓದೋದ್ರ ಬದಲಾಗಿ ಈ ಸಾಹಿತ್ಯನೇ ಓದೋಣ ಅಂತ ಬಂದೆ. ಆಮೇಲೆ ಎಮ್ ಎಗೆ ಸೇರಿದಾಗ ಸರಿ ಸಾಹಿತ್ಯ ಓದಿದ್ದೀನಿ, ಹಾಗಾದರೆ ಈಗ ನಾನು ಜಾನಪದನೇ ಓದಬೇಕು ಅಂತ ಹೇಳಿ ಹೋದೆ. ನನಗೆ ಜಿ ಎಸ್ ಎಸ್ ಅವರು ಅಂದರೆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ ನಮ್ಮ ವಿಭಾಗದ ಮುಖ್ಯಸ್ಥರು, ಅವರು ಸೀಟು ತಗೊಳ್ಳಿಕ್ಕೆ ಅನುಕೂಲವನ್ನು ಮಾಡಿಕೊಟ್ರು. ಹಾಗಾಗಿ ನಾನು ಜಾನಪದ ಅಧ್ಯಯನ ಮಾಡಲಿಕ್ಕೆ ಮುಂದುವರೆದೆ. ಸರ್, ನಿಮ್ಮ ತಾಯಿಯವ್ರ ವಿಚಾರ ಹೇಳಿದ್ರಿ, ಅವರು ಜಾನಪದ ಹಾಡುಗಳನ್ನು ಹಾಡ್ತಿದ್ರು, ಕಥೆಗಳನ್ನು ಕೇಳ್ತಿದ್ರು ಅಂತ. ನಮ್ಮ ಒಂದು ತಿಳುವಳಿಕೆಯ ಮಟ್ಟಕ್ಕೆ ಬಂದಾಗ ಜಾನಪದ ಕಥೆಗಳು ಅಥವಾ ಹಾಡುಗಳು ಆ ಕ್ಷಣಕ್ಕೆ ಉದ್ಭವ ಆಗುವಂಥವು ಅಥವಾ ಅವ್ರು ಯಾರ ಹತ್ರನೋ ಕೇಳಿರಬೇಕು. ನೀವು ಕೇಳಿದಂತಹ ಹಾಡುಗಳು ಕಥೆಗಳು ಆ ಕ್ಷಣಕ್ಕೆ ಉದ್ಭವ ಆದದ್ದ ಅಥವಾ ಅದನ್ನ ಅವರು ಯಾರ ಹತ್ರ ಕೇಳಿದ್ರ? ಇದರಲ್ಲಿ ಎರಡು ಕ್ರಮ ಇದೆ. ಆ ಕ್ಷಣಕ್ಕೆ ಹೊಸದನ್ನು ಕಟ್ಟಿ ಹಾಡುವಂಥದ್ದು ಎಲ್ಲರಿಗೂ ಶಕ್ತಿ ಇರೋದಿಲ್ಲ, ಅದನ್ನು ಆಶುಕವಿತ್ವ ಅಂತೇಳಿ ಕರಿತೀವಿ. ಎಲ್ಲರೂ ಹಂಗಿಲ್ಲ, ಆದರೆ ಯಾವತ್ತೋ ಯಾರ ಹತ್ರನೋ ಕಲಿತವರು. ಈಗ ನಮ್ಮಮ್ಮ ಹೇಳ್ತಾ ಇದ್ದಿದ್ದೇನು, ಎಲ್ಲೋ ಹೋದಾಗ ಯಾರೋ ಹಾಡ್ತಾ ಇದ್ರೆ ಕೂತ್ಕೊಂಡು ಅದು ಕೇಳಿ ಹೇಳಲ್ಲ, ಇದು ಚೆನ್ನಾಗಿದೆಯಲ್ಲ, ಈ ಹಾಡು ನಾನು ಸ್ವಲ್ಪ ಕಲಿಬೇಕು ಅಂತ ಹೇಳಿಬಿಟ್ಟು ಹಂಗೆ ಸ್ವಲ್ಪ ಅರ್ಥ ಮಾಡಿಕೊಂಡು ಗುಣಿಸ್ಕೊಂಡು ಬಂದು ನಾನು ಹಾಡ್ತಾ ಇದ್ದೆ ಅಂತ ಹೇಳ್ತಾರೆ. ಈ ರೀತಿ ಹಾಡೋವಾಗ್ಲೂ ಮಧ್ಯೆ ಎಲ್ಲೋ ತಪ್ಪೋಯ್ತು ಅಂತ ಇಟ್ಕೊಳ್ಳಿ, ಮರ್ತೋಯ್ತು ಅಂತ ಇಟ್ಕೊಳ್ಳಿ, ಬಿಟ್ಟೋಯ್ತು ಅಂತ ಇಟ್ಕೊಳ್ಳಿ, ಅವಾಗ ಅವ್ರೇನು ಮಾಡ್ತಾರೆ, ಅವರೇ ಒಂದು ಸ್ವಂತದ್ದು ಒಂದು ಪದ ಒಂದು ವಾಕ್ಯ ಅಥವಾ ಒಂದು ವಿವರಣೆಯನ್ನು ಸೇರಿಸ್ಕೊಂಡು ಹಾಡನ್ನು ಪೂರ್ತಿ ಮಾಡ್ತಾರೆ. ಹೀಗೆ ಎರಡು ಕ್ರಿಯೆಗಳು ನಡೀತಾ ಇರ್ತದೆ, ಸ್ವಂತದ್ದು ಅಲ್ಲಿ ಸೇರಿಕೊಳ್ಳುತ್ತೆ, ಆಮೇಲೆ ಈ ಹಳೆಯದು ಹಿಂದಿನವರಿಂದ ಕಲ್ತಿದ್ದೂ ಅಲ್ಲಿ ಬರ್ತಾ ಇರ್ತದೆ. ನಿಜ, ಒಂದು ಸಾಕ್ಷರತೆ ಬೇಕು ಅಥವಾ ತೀರಾ ಶಬ್ದ ಭಂಡಾರ ಬೇಕು ಅನ್ನುವಂಥ ಯಾವುದೇ ಒಂದು ಏನು ಬೇಕೇ ಬೇಕು ಅನ್ನೋ ಇಲ್ಲ, ಚಾಲಾಕು ಬೇಕು, ಚಾಲಾಕು ಬೇಕು, ಚಾಲಾಕು ಬೇಕು, ಆ ಧೈರ್ಯ ಬೇಕು, ನಾನು ಇದನ್ನು ಹಾಡ್ತೀನಿ ಕಲಿತೀನಿ ಅನ್ನುವಂಥದ್ದು. ಹಾಗೆ ಕಲ್ತವರು ನಮ್ಮಮ್ಮ ಎಷ್ಟು ಇದನ್ನು ತಿಳ್ಕೊಂಡಿದ್ರು ಅಂತಂದರೆ, ನಾನು ಅವರು ಹೇಳಿರೋದೆಲ್ಲ ಹಾಡುಗಳು, ಕತೆಗಳು, ಗಾದೆಗಳು, ಒಗಟುಗಳು, ಬೈಗಳುಗಳು, ಆಮೇಲೆ ಅವರ ಅವತ್ತಿನ ಕಾಲದ ಸ್ವಾತಂತ್ರ್ಯ ಪೂರ್ವದ ಅವರ ಕಷ್ಟ ಸುಖಗಳು, ಕುಟುಂಬದ ಬದುಕು, ಇದು ಎಲ್ಲವನ್ನು ಸೇರಿಸಿ ಆಚರಣೆಗಳು ಏನೇನು ಮಾಡ್ತಾರೆ, ಮನೆಯಲ್ಲಿರೋ ಪಾತ್ರೆಗಳು ಯಾವ್ದ್ಯಾವುದು ಹೆಂಗೆಂಗೆ ಬಳಕೆ ಮಾಡ್ತಾರೆ, ಇದೆಲ್ಲವನ್ನು ಸೇರಿಸಿ ಒಂದು ಪುಸ್ತಕವನ್ನು ಮಾಡಿದೆ. ಸುಮಾರು 30 ವರ್ಷ ಅದನ್ನು ಸಂಗ್ರಹ ಮಾಡಿದ್ದೆ. ನಾನು ಬಿಡುವಾದಾಗೆಲ್ಲ ನಾನು ಕೇಳಿ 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 ಬರ್ಕೊಂಡಿದ್ದೆ. ಅದು ಮಾಡಿದಾಗ ಏನಾಯಿತು ಅಂತಂದರೆ, ಇದು
ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ಅದನ್ನು ಪ್ರಕಟ ಮಾಡಿದರು. ಅದು ಹೊನ್ನ ಕಣಜ ಅನ್ನುವಂಥ ಇದರಲ್ಲಿ ಪ್ರಕಟ ಆಗಿದೆ. ಅಪರೂಪದ ಒಂದು ಗ್ರಂಥ. ಓಕೆ. ಸಾಮಾನ್ಯವಾಗಿ ನಿಮ್ಮ ಈ ಒಂದು ಕವಿತ್ವ ಅಥವಾ ಈ ಒಂದು ಸಾಹಿತ್ಯ ಜಾನಪದ ಇವನ್ನೆಲ್ಲ ನಾವು ನೋಡ್ತಾ ಹೋದಾಗ ಈ ಜಾನಪದ ಕ್ಷೇತ್ರದಲ್ಲಿ ಈ ಕಾಡುವ ಕೀರಂ ಅಥವಾ ನಿಮ್ಮ ಪ್ರಕಟಿತ ಕೃತಿಗಳನ್ನು ನೋಡಿದಾಗ ಅಲ್ಲಿ ಬಹಳಷ್ಟು ಸಾಹಿತ್ಯಗಳು ಕಂಡು ಬರುತ್ತೆ ಮತ್ತು ಬಹಳಷ್ಟು ಅಲ್ಲಿ ನಾವು ಬೇರೆ ಬೇರೆ ವಿಚಾರಗಳನ್ನು ನೋಡ್ತೀವಿ. ಹೊಸ ವಿಚಾರಗಳನ್ನು ನಾವು ನೋಡ್ತಾ ಹೋದಾಗ ನೀವು ಕೇವಲ ಒಬ್ಬ ಜಾನಪದದ ಅಧ್ಯಯನಗಾರರು ಅಥವಾ ಅದರಲ್ಲಿ ಇರುವಂತಹ ವಿಚಾರಗಳನ್ನು ತಿಳಿದುಕೊಂಡವರು ಮಾತ್ರ ಅಲ್ಲ, ನೀವು ಜಾನಪದ ಕ್ಷೇತ್ರವನ್ನು ಬಿಟ್ಟು ಚಿತ್ರಕಲೆಗೂ ಹೋಗ್ತೀರಿ, ಸಾಹಿತ್ಯಕ್ಕೂ ಹೋಗ್ತೀರಿ, ಆಶ್ರ ಕವಿತೆಗಳಿಗೆ ಹೋಗ್ತೀರಿ, ವ್ಯಂಗ್ಯ ಚಿತ್ರಗಳಿಗೆ ಹೋಗ್ತೀರಿ. ಚಿತ್ರಕಲೆ ಅನ್ನುವಂಥದ್ದು ಅದು ಕೂಡ ಸ್ವಲ್ಪ ಜಾನಪದವನ್ನ ಪ್ರಭಾವ ತೆಗೆದುಕೊಂಡಂತಹ ಕ್ಷೇತ್ರವೇ. ನೀವು ಈ ಚಿತ್ರಕಲೆ ಕ್ಷೇತ್ರಕ್ಕೆ ಹೋಗುವುದು ಯಾವಾಗ? ಇದು ಅದು ಹೇಳುವಂಥದ್ದೇನೆ. ಈ ಚಿತ್ರಕಲೆ ನಾನೇನು ಭಾಳ ಇದರಲ್ಲಿ ಕಲಿತವನಲ್ಲ. ಅದು ನಮ್ಮ ಅಣ್ಣ ಕೆಂಪಣ್ಣ ಅಂತ ಇದ್ದಾರೆ, ಅವರು ಈ ಸಣ್ಣ ಗಣೇಶ ಕೃಷ್ಣ ಇಂಥವೆಲ್ಲ ಚಿತ್ರಗಳನ್ನು ಬರೆಯೋರು. ಯಾವುದು ತುಂಬ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಅವ್ರ ಕಡೆಯನ್ನು ನೋಡಿ ಅವರು ಬರೆಯೋ ಕ್ರಮವನ್ನು ಇಟ್ಕೊಂಡು ನಾನು ಕೆಲವನ್ನು ಬರೆಯೋಕ್ಕೆ ಕಲಿತೆ. ಆಮೇಲೆ ನಾನು ಹೈಸ್ಕೂಲಿಗೆ ಬಂದಾದ ಮೇಲೆ ವಿ ಎಂ ಅಣ್ಣಿಗೇರಿ ಅಂತ ನಮಗೆ ಡ್ರಾಯಿಂಗ್ ಮಾಸ್ಟರ್ ಆಗಿದ್ದರು. ಅವರು ಭಾಳ ಚೆನ್ನಾಗಿ ಸ್ಕಲ್ಪ್ಚರು ಮಾಡೋರು, ಪೇಂಟಿಂಗು ಮಾಡೋರು, ರೇಖಾಚಿತ್ರನೂ ಮಾಡೋರು. ನಾನು ಪಿ ಯು ಸಿ ಆದಮೇಲೆ ಏನು ಮಾಡೋದು, ಎಸ್ ಎಲ್ ಸಿ ಆದಮೇಲೆ ಏನು ಮಾಡೋದು ಅನ್ನೋವಂಥ ಚಿಂತೆ ಒಳಗೆ ಅವ್ರ ಹತ್ರ ಸರ್ ನನಗೆ ಚಿತ್ರಕಲೆ ಇಷ್ಟ, ನನಗೆ ಕಲಿಸ್ಕೊಡಿ ಅಂತ ಅವ್ರ ಮನೆಗೆ ಹೋಗ್ತಾ ಇದ್ದೆ. ಸ್ಕೂಲ್ ಮುಗಿದ ಮೇಲೂ ಅವನು ಹೋಗ್ತಾ ಇದ್ದೆ. ಅವ್ರು ಏ ಬಾರೋ ನಾನು ಕಲಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದಿಷ್ಟನ್ನು ಕಲಿಸಿದ್ರು. ಪ್ರಾಥಮಿಕ ಇದು. ಆಮೇಲೆ ಅದನ್ನು ಅಲ್ಲಿ ನಾನು ಜಾಸ್ತಿ ಇದು ಮಾಡೋಕ್ಕಾಗಲಿಲ್ಲ. ಆಮೇಲೆ ಇದಕ್ಕೆ ಬಂದೆ. ಯಾವುದು ನಮ್ಮ ಎಮ್ ಟಿ ವಿ ಆಚಾರ್ಯರು ಅಷ್ಟೊತ್ತು ಆವಾಗಲೇ ಆಚಾರ್ಯ ಚಿತ್ರಕಲಾ ಭವನ ಅಂತೇಳಿ ಒಂದು ಪ್ರಾರಂಭ ಮಾಡಿ ಅಂಚೆ ಮೂಲಕ ಚಿತ್ರಕಲೆಯನ್ನು ಕಲಿಸ್ತೀನಿ ಅಂತ ಶುರು ಮಾಡಿದರು. ನಾನು ಅದನ್ನು ನೋಡಿ ಆವಾಗಿನ್ನೂ ಮನೆಯೊಳಗೆ ಅದೇ ಟೊಮೊಟೊ ಗಿಮೊಟೊ ಬೆಳೆಯೋದು, ತಗೊಂಬಂದು ಯಶವಂತಪುರದ ಮಾರುಕಟ್ಟೆಯಲ್ಲಿ ಮಾರೋದು ಹಂಗೆ ಇದನ್ನಲ್ಲ. ಆವಾಗ ಅವ್ರಿಗೊಂದು ಅರ್ಜಿ ಹಾಕಿದೆ, ಅವರು ಪಾಠಗಳನ್ನು ಕಲಿಸಿದರು. ಅದನ್ನು ಬಿಡುವನಲ್ಲಿ ಇದ್ದಾಗ ಕಲಿತು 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 ಒಂದಿಷ್ಟು ಅಭ್ಯಾಸವನ್ನು ಮಾಡಿದೆ. ಆಮೇಲೆ ನನಗೆ ಆರ್ ಎಮ್ ಹಡಪದ್ದವರು ಒಂದಿಷ್ಟು ಮಾರ್ಗದರ್ಶನ ಮಾಡಿದರು. ಹೀಗೆ ಬಂತು. ಆದರೆ ಚಿತ್ರಕಲೆಯಲ್ಲಿ ಬೇರೆ ಬೇರೆ ವಿಭಾಗಗಳಿವೆ. ಕಮರ್ಷಿಯಲ್ ಆರ್ಟ್ ಇದೆ, ಅದು ಭಾಳ ಕ್ಲಿಷ್ಟ ಅಥವಾ ಹೆಚ್ಚು ಶ್ರಮ ಬೇಕಾಗೋದು. ನಾನು ಅವೆಲ್ಲ ಕಲಿಯುವಷ್ಟು ಸಮಯನೂ ಇಲ್ಲ, ನನಗೆ ಇದೂ ಇಲ್ಲ ಅಂತೇಳಿ ನಾನೇನು ಮಾಡಿದೆ, ವ್ಯಂಗ್ಯ ಚಿತ್ರಕ್ಕೆ ಮಾತ್ರ ಸೀಮಿತ ಆದೆ. ಈ ವ್ಯಂಗ್ಯ ಚಿತ್ರನೂ ಯಾವಾಗಲೂ ಏನು ಬರೆಯೋಕ್ಕೆ ಹೋಗಲ್ಲ. ತೀರಾ ಮುಖ್ಯವಾಗಿರುವಂಥ ಸಾಂದರ್ಭಿಕ ವಿಷಯಗಳಿದ್ದರೆ ಬರೀಲೇಬೇಕು ಅಂತಂದರೆ ಸ್ವಲ್ಪ ಭಿನ್ನವಾಗಿ ಬರಿತೀನಿ, ಹೆಚ್ಚು ಬರೆಯಲ್ಲ. ಆದರೆ ಬರೆದಿದ್ದು ವ್ಯಂಗ್ಯ ಚಿತ್ರನೇ ಆಗಿರಬೇಕು. ಓಕೆ. ನೀವು ಕೆಲವಷ್ಟು ಪೋರ್ಟ್ರೇಟ್ಗಳನ್ನು ನೋಡಿದೆ ಸರ್, ಅಲ್ಲಿ ಕಂಬಾರರ ಪೋರ್ಟ್ರೇಟನ್ನು ನೋಡಿದೆ, ತೇಜಸ್ವಿಯವರ ಪೋರ್ಟ್ರೇಟನ್ನು ನೋಡಿದೆ, ಇವೆಲ್ಲ ಯಾವ ಸಂದರ್ಭದಲ್ಲಿ ಬರೆದಿದ್ದು? ಇದು ಕಂಬಾರರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಕಂಬಾರರು ನನಗೆ ಎಮ್ ಎ ಕ್ಲಾಸ್ನಲ್ಲಿ ಪಾಠ ಮಾಡಿದವರು, ನಮ್ಮ ಮೇಷ್ಟ್ರು, ಅಭಿಮಾನ ಇದ್ದೇ ಇರ್ತದೆ. ಜೊತೆಗೆ ಅವರಿಗೆ ಈ ಜ್ಞಾನಪೀಠ ಪುರಸ್ಕಾರ ಬಂದಾಗ ನಾನು ಅವ್ರದ್ದು ಒಂದು ಚಿತ್ರ ಬರೆದು ಅವ್ರ ಕಡೆಯಿಂದ ಒಂದು ಸೈನ್ ತಗೊಳ್ಳೇಬೇಕು ಅಂತ ಹೇಳಿಬಿಟ್ಟು ರಾತ್ರಿ ಎಲ್ಲ ಕೂತ್ಕೊಂಡು ಬರೆದು ಬೆಳಿಗ್ಗೆ ಹೋದೆ. ಕಲಾಕ್ಷೇತ್ರದ ಹತ್ರ ಸಿಕ್ಕಿದ್ರು, ಸರ್ ಇದು ನೋಡಿ ಹಿಂದೆ, ಏ ನೀನು ಬರೆದಿದ್ದೀನೋ ಅಂತ. ಹೌದು ಸರ್ ಅಂದೆ. ಹಾಂ ಚೆನ್ನಾಗಿದೆ, ಒಂದು ಸೈನ್ ಸರ್, ಸೈನ್ ಹಾಕ್ಕೊಟ್ರು. ಹಾಗೆಯೇ ನನಗೆ ಕಿರಮ್ಮು ಭಾಳ ಹತ್ತಿರದ, ಭಾಳ ಬೇಕಾದಂಥ, ಭಾಳ ಚೆನ್ನಾಗಿ ತಿದ್ದಿ ಬೆಳೆಸಿದ್ದಂಥ ಮೇಷ್ಟು ನನಗೆ ಒಂದು ಭಾಳ ಇದರಲ್ಲಿ ಇಷ್ಟಪಟ್ಟು ಹೇಳುವಂಥ ಮೇಷ್ಟ್ರುಗಳಲ್ಲಿ ಕಿರಮ್ಮು ನನಗೆ ಭಾಳ ಮುಖ್ಯ. ಅವ್ರು ಕಳ್ಕೊಂಡು ಎಷ್ಟೋ ಸಾರಿ ಛೇ ಇವತ್ತು ಇರಬೇಕಾಯಿತು, ನನ್ನ ಪುಸ್ತಕವನ್ನು ನೋಡಬೇಕಾಯಿತು, ನನ್ನ ಲೇಖನವನ್ನು ಓದಬೇಕಾಗಿತ್ತು ಅವರು ಅಂತೇಳಿ ಅಂದ್ಕೊಳ್ತೀನಿ. ಅವರು ಒಂದು ಸಾರಿ ಏನೋ ಮಾತಾಡ್ತಾಯಿದ್ರು ನಮ್ಮ ಇತರ ಸ್ನೇಹಿತರುಗಳ ಜೊತೆಯಲ್ಲಿ, ವಿದ್ಯಾರ್ಥಿಗಳಲ್ಲಿ ಕೂತ್ಕೊಂಡು. ನಾನು ಅಲ್ಲೇ ಕ್ಲಾಸ್ನಲ್ಲೇ ಒಂದು ಬಹುಶಃ ಒಂದು ಒಂದೂವರೆ ನಿಮಿಷದಲ್ಲಿ ಆ ಚಿತ್ರವನ್ನು ಯಾವುದು ಒಂದು ಸ್ಕೆಚ್ಚು ಕಾರ್ಟೂನ್ ಅದನ್ನು ಮಾಡಿದ್ದೆ. ಆಮೇಲೆ ಏಕೆ ರಾಮಾನುಜನ್ ಅವ್ರದ್ದು ನಾನು ಅಂತಾರಾಷ್ಟ್ರೀಯ ಕಮ್ಮಟಗಳಲ್ಲಿ ಭಾಗವಹಿಸಿದಾಗ ಅದು ಒಂದು ಮಾಡಿದ್ದೆ, ಕೇವಲ ಒಂದು ನಿಮಿಷದಲ್ಲಿ. ಅವರು ಅದನ್ನು ಇಷ್ಟಪಟ್ಟು ನನಗೊಂದು ಕಾಪಿ ಕೊಡಿ ಅಂತ ತಗೊಂಡಿದ್ರು. ಹಾಗೆ ಇವ್ರದ್ದು ತೇಜಸ್ವಿ ಅವ್ರದ್ದು ಒಂದು ಬರೀಬೇಕು ಚೆನ್ನಾಗಿದೆ ಅದರ ಇದು ಅಂತ ಹೇಳಿ ತಿಳ್ಕೊಂಡು ಬರ್ತಿದ್ದೆ. ಹೀಗೆ ಹೀಗೆ ನಿಮ್ಮ ಏನು ವ್ಯಂಗ್ಯಗಳು ಮತ್ತೆ ಪೇಂಟಿಂಗ್ ಅಥವಾ ಚಿತ್ರಕಲೆಯನ್ನು ನೀವು ತೇಜಸ್ವಿಯವರ ಬಹಳ ಸುಪ್ರಸಿದ್ಧವಾದಂತಹ ಚಿತ್ರ ಇದು. ಹೌದು ಹೌದು.
ಇನ್ನು ಸಾಹಿತ್ಯದ ಕಡೆಗೆ ಇವು ಕಾರ್ಟೂನ್ಗಳು. ಈಗ ನೀವೇನು ನೋಡಿದರೆ ಈ ಕಾರ್ಟೂನ್ಗಳು ಸಾಮಾಜಿಕ ಸಂದರ್ಭದ ಕೆಲವೊಂದು ಕೊರತೆಗಳನ್ನು ಅಥವಾ ಅನಿವಾರ್ಯತೆಗಳನ್ನು ವಿಳಂಬಿಸುವಂಥವು. ಸಾಹಿತ್ಯಕ್ಕಿಂತ ಈ ಒಂದು ಕಾರ್ಟೂನ್ಗಳಾಗಿರಬಹುದು ಇವು ಹೆಚ್ಚಿನ ಪ್ರಭಾವವನ್ನು ಬೀರ್ತಕ್ಕಂಥದ್ದು ಅಂತ ನಿಮಗನ್ಸುತ್ತಾ? ಸಾಹಿತ್ಯ ಈಗ ಓದು ಬರಹ ಗೊತ್ತಿರೋರಿಗೆ ಮಾತ್ರ ಬೇಕಾಗ್ತದೆ. ಆಮೇಲೆ ಅದನ್ನು ಓದುವಷ್ಟು ಸಮಯನೂ ಬಹಳಷ್ಟು ಜನಗಳಿಗೆ ಇರೋದಿಲ್ಲ. ಈ ವಾರಪತ್ರಿಕೆ ತಿಂಗಳು ಪತ್ರಿಕೆಗಳು ತಗೊಂಡ ತಕ್ಷಣ ಜನ ನೋಡೋದು ಯಾವುದು ಅಂದರೆ ಅದರಲ್ಲಿರೋ ವ್ಯಂಗ್ಯ ಚಿತ್ರಗಳು. ಯಾಕೆಂದರೆ ಅದು ಭಾಳ ಸುಲಭ, ಅರ್ಥ ಮಾಡ್ಕೊಳ್ಳೋದು ಸುಲಭ, ಆಮೇಲೆ ನೋಡೋದು ಸುಲಭ. ಅದಕ್ಕೆ ಮೊದಲು ಅವುಗಳನ್ನ ನೋಡ್ತಾರೆ, ಆಮೇಲೆ ಅಲ್ಲಿರೋ ಕತೆ ಕವಿತೆ ಅಥವಾ ಇತ್ಯಾದಿ ವಿಚಾರಗಳು. ಅದಕ್ಕೋಸ್ಕರವಾಗಿಯೇ ಪತ್ರಿಕೆಯವರು ತಪ್ಪದೇ ವ್ಯಂಗ್ಯ ಚಿತ್ರಗಳನ್ನು ಒಂದಿಷ್ಟಾದರೂ ಹಾಕ್ತಾರೆ. ಆ ಕಾರಣಕ್ಕೋಸ್ಕರವಾಗಿ ಆಮೇಲೆ ಅವರ ತಿಳುವಳಿಕೆಯನ್ನು ಮೂಡಿಸ್ತವವು. ಕರೆಕ್ಟ್. ನಾನು ಎಷ್ಟೋ ಸಾರಿ ನಮ್ಮ ಸ್ನೇಹಿತರುಗಳಿಗೆ ಹೇಳ್ತಾ ಇದ್ದೀನಿ, ನೋಡ್ರಪ್ಪ ವ್ಯಂಗ್ಯ ಚಿತ್ರಕಾರರು ಅಂತಾರೆ ಬರೀ ಜೋಕ್ ಬರೆಯೋದಲ್ಲ, ನೀವು ರಾಜಕೀಯ ವಿಚಾರಗಳನ್ನು ಬರೀಬೇಕು. ಆದರೆ ಅದರಲ್ಲಿ ರಾಜಕಾರಣಿಗಳನ್ನು ತಿದ್ದೋ ಹಾಗಿರಬೇಕೇ ಹೊರತು ಅಥವಾ ರಾಜಕಾರಣಿಗಳು ಮಾಡುವಂಥ ಕೆಲಸಗಳ ಬಗ್ಗೆ ಜನಸಾಮಾನ್ಯರ ಅಭಿಪ್ರಾಯವನ್ನು ಅಥವಾ ಅವರ ಇದನ್ನು ವಿಚಾರಗಳನ್ನು ತಿದ್ದೋ ಆಗಿರಬೇಕು, ಎಚ್ಚರಿಸೋ ಆಗಿರಬೇಕೇ ಹೊರತು ನೀವು ರಾಜಕಾರಣಿಗಳನ್ನು ಹೊಗಳೋ ಅಂಥದ್ದನ್ನು ನೀವು ಮಾಡಬಾರ್ದು. ಅದು ನಿಮ್ಮ ಕೆಲಸ ಅಲ್ಲ, ವ್ಯಂಗ್ಯ ಚಿತ್ರಕಾರನ ಕೆಲಸ ಅಲ್ಲ. ಯಾಕೆಂದರೆ ವ್ಯಂಗ್ಯಚಿತ್ರ ಹುಟ್ಕೊಂಡಿದ್ದೇನೆ ಈ ರೀತಿಯ ಆಡಳಿತವನ್ನು ಅಥವಾ ಒಂದು ಸಮಾಜದ ಅಂಕುಡೊಂಕನ್ನು ತಿದ್ದೋದಕ್ಕೆ, ಕೆಣಕೋದಕ್ಕೆ, ವಿಡಂಬನೆ ಮೂಲಕ ಅದನ್ನು ಜನಗಳಿಗೆ ಗಮನಕ್ಕೆ ತರಲಿಕ್ಕೆ ಅಂತ ಮಾಡಿದ್ದು. ಈಗ ಅದು ಬಿಟ್ಬಿಟ್ಟು ನಾವು ಹೊಗಳಕಂಗೆ ಕೂತ್ಕೊಂಡ್ಬಿಟ್ರೆ. ನಿಜ. ನಿಮ್ಮ ಸಾಹಿತ್ಯದ ಜರ್ನಿ ಶುರುವಾಗಿದೆ ಎಲ್ಲಿಂದ ಸರ್? ನೀವು ಕಥೆಗಳನ್ನು ಬರೀತೀರಿ, ಸಣ್ಣ ಕಥೆಗಳನ್ನು ಬರೀತೀರಿ, ಮಕ್ಕಳ ಸಾಹಿತ್ಯವನ್ನು ಬರೀತೀರಿ, ನಾಟಕಗಳನ್ನು ಬರೀತೀರಿ, ಈ ಒಂದು ಎಲ್ಲಿಂದ ಶುರುವಾಗಿದ್ದು ಈ ಒಂದು ಪ್ರಯಾಣ? ಇದು ಇನ್ನೊಂದು ರೀತಿ, ನನ್ನ ಅಣ್ಣ ಆಗಿನ ಕಾಲಕ್ಕೆ ಅವರು ಸಣ್ಣ ಸಣ್ಣ ಪ್ರಾಸಗಳನ್ನ ಬರೆಯೋರು, ಪ್ರಾಸಗಳಷ್ಟೇ. ಅದೇ ಪದ್ಯ ಹಿಂಗೆ ಬರಿಬೋದು, ಹಂಗಾದರೆ ಪದ್ಯ ಅಂದ್ರೇನು ಹಿಂಗೆ ಪ್ರಾಸ ಸೇರಿಸೋದಷ್ಟೇ ತಾನೇ ಅಂತ ನಾನು ಒಂದಷ್ಟೆಲ್ಲ ಬರೆದಾಕಿದ್ದೆ. ಆದರೆ ಆಮೇಲೆ ಸಾಹಿತ್ಯ ಓದಿದ್ದಾದಮೇಲೆ ಅದು ನಿಜವಾದ್ದಲ್ಲ ಅಂತ ಹೇಳಿ ಬೇರೆ ಬೇರೆ ಸಂದರ್ಭದಲ್ಲಿ ನಾನು ಒಂದಷ್ಟು ಕವಿತೆಗಳನ್ನು ಬರೆದು ಇಟ್ಕೊಂಡಿದ್ದೆ. ಕೆಲವು ಅಲ್ಲಿ ಇಲ್ಲಿ ಕನ್ನಡ ಪ್ರಭಾ ಅಥವಾ ಇನ್ಯಾವುದಾದ್ರೂ ಪತ್ರಿಕೆಯಲ್ಲಿ ಪ್ರಕಟ ಆಗೋವು, ಮಿಕ್ಕಿದ್ದವೆಲ್ಲ ಹಾಗೆ ಇದ್ವು. ಒಂದು 30 ವರ್ಷ ಆದಮೇಲೆ ನಾನು ಅದನ್ನು ಪ್ರಕಟ ಮಾಡಿದೆ. ಅದು ಕಾಡ ನಡುವಿನ ದೀವಿಗೆ ಅನ್ನೋ ಹೆಸರಿನಲ್ಲಿ ಪ್ರಕಟ ಆಯಿತು. ಇದಕ್ಕೆ ಕಣವಿ ಕಾವ್ಯ ಪುರಸ್ಕಾರ ಬಂತು. ಬಹಳ ಸಂತೋಷದ ವಿಷಯ. ನಾನು ಪುಸ್ತಕ ಎತ್ಕೊಂಡು ಹಾಗೆ ಇಡಬಾರ್ದು ಸರ್, ಅದರಲ್ಲಿರೋ ಒಂದು ಕವಿತೆ ಓದ್ಬೇಕು. ಆಯಿತು, ಹೇಳ್ತೀನಿ. ನಾನು ನನ್ನ ಮೇಲೆ ಕಣವಿ ಸರ್ ಅವ್ರಿಗೂ ಕೇಳಿದೆ, ಸರ್ ನಿಮ್ಮ ಹೆಸರಿನ ಒಂದು ಪುರಸ್ಕಾರ ನನ್ನ ಕೃತಿಗೆ ಬಂದಿದೆ, ಇದಕ್ಕೊಂದು ಮುನ್ನುಡಿ ನೀವೇ ಬರಿಬೇಕು ಅಂತ ಹೇಳ್ಬಿಟ್ಟು ಕೇಳಿದೆ. ಅವರು ನೋಡಪ್ಪ ನನಗೆ ಸ್ವಲ್ಪ ಇದಿದೆ ಆರೋಗ್ಯ ಇದೆಲ್ಲ, ಆಯಿತು ನೀನು ಕೇಳ್ತೀಯ ಅಂದರೆ ಬರೀತೀನಿ ಅಂತ ಹೇಳ್ಬಿಟ್ಟು ಒಂದು ಮುನ್ನುಡಿಯನ್ನು ಅದಕ್ಕೆ ಬರೆದುಕೊಟ್ಟಿದ್ದಾರೆ. ಚೆನ್ನಾಗಿದೆ, ಅದೇನು ಹೊಗಳಿಕೆ ಅಲ್ಲ, ಅದು ಅದನ್ನು ಮೌಲಿಕವಾದ ರೀತಿಯಲ್ಲಿ ಅದರ ವಿಚಾರಗಳನ್ನು ಕುರಿತು ಬರೆದಿದ್ದಾರೆ. ಒಳ್ಳೆಯದು. ಈಗ ನೀವು ಪದ್ಯವನ್ನು ಕೇಳಿದ್ರಿಂದ ಇದು ನಾನೇ ತೆಗೆದ ಒಂದು ಫೋಟೋ. ನಮ್ಮ ಮನೆ ಹತ್ರ ಈ ರಾಯಚೂರು ಕಡೆಯಿಂದ ಬಂದ ಹುಡುಗರು ಜನಗಳು ಇದ್ದರು, ಅವರ ಹುಡುಗ ಒಬ್ಬ ಸಿಕ್ಕಿದ್ದ ನನಗೆ, ಅವನ್ನ ಒಂದು ಸಂಜೆ ತೆಗೆದುಬಿಟ್ಟು ಇವನು ಒಬ್ಬ ಕಾಡ ನಡುವಿನ ದೀವಿಗೆ ಇದ್ದಂಗೆನೆ ಒಬ್ಬ ಇದು ಅಂತೇಳಿ ಹಾಕಿದೆ. ಈಗ ನಾನು ಕೌದಿ ಎನ್ನುವಂಥ ಒಂದು ಪದ್ಯವನ್ನು ಓದ್ತೀನಿ. ಇದು ನಾನು 2012 ಈ ಕೌದಿ ಅಂದರೆ ನಿಮಗೆ ಗೊತ್ತಿರ್ಬೋದು, ಬೇರೆ ರೀತಿಯ ಹಳೆ ಬಟ್ಟೆಗಳನ್ನೆಲ್ಲ ಸೇರಿಸಿ, ಬಣ್ಣದ ಬಟ್ಟೆಗಳನ್ನೆಲ್ಲ ಸೇರಿಸಿ ಸುಂದರವಾದ ಒಂದು ಡಿಸೈನ್. ಈಗ ಇಲ್ಲಿ ಈ ಹೂವಿಂದು ಇದೆಯಲ್ಲ, ಇದರಲ್ಲಿ ನೋಡಿ ಎಷ್ಟು ಥರದ ಹೂಗಳು, ಎಷ್ಟು ಭಿನ್ನವಾದಂಥ ಇವೆಲ್ಲ ಸೇರಿಕೊಂಡಿದ್ವಿ, ಒಂದು ಸುಂದರವಾದ ಕಲಾಕೃತಿಯಾಗಿದೆ ಕೌದಿ ಅನ್ನೋದು. ಹಾಗೇ ಇರುವ ಅಂಗಿಯ ಹರಿದು ಈಡಾಡಿದರೆ ತುಂಡು, ಇರುವ ಅಂಗಿಯ ಹರಿದು ಈಡಾಡಿದರೆ ತುಂಡು, ಕಾದಿರುವ ಗೆದ್ದಲ ಬಾಯಿಗೆ ಈಡು, ತುಂಡು ತುಂಡನು ಕೂಡಿ ಹೊಲಿದುಕೊಂಡರೆ ಕೌದಿ, ತುಂಡು ತುಂಡನು ಕೂಡಿ ಹೊಲಿದುಕೊಂಡರೆ ಕೌದಿ, ತುಂಡಿಗಿಲ್ಲದ ಹಿರಿಮೆ ಆಗ ನೋಡು. ಬಿಸಾಕಿದರೆ ವೇಸ್ಟ್ ಆಗ್ತದೆ, ಅದನ್ನು ಕೂಡಿಸಿದರೆ ಒಂದು ಕಲಾಕೃತಿ ಆಗ್ತದೆ, ಆವಾಗ ಅದಕ್ಕೆ ದೊಡ್ಡಸ್ಗೆ ಬರ್ತದೆ. ಬಣ್ಣ ಬಣ್ಣದ ಕೌದಿ, ಕುಸುರಿ ಚಿತ್ತರ ಕೌದಿ, ತೇಪೆಯನ್ನು ಮೀರಿದ ಕಲೆಯು ಕೌದಿ,
ಈ ಬಟ್ಟೆಗಳನ್ನು ಸೇರಿಸಿ ನಾವು ತೇಪೆ ಹಾಕ್ತೀವಿ. ಆದರೆ ಕೌದಿ ಅನ್ನೋದು ಬರೀ ತೇಪೆ ಅಲ್ಲ, ತೇಪೆನೇ ಅದು. ಆದರೆ ಅದು ಬರೀ ತೇಪೆಗೆ ಸೀಮಿತವಾಗಿರೋದಲ್ಲ, ಅದೊಂದು ದೊಡ್ಡ ಕಲಾಕೃತಿ. ಹಾಸಿ ಹೊದೆಯುವ ಕೌದಿ, ಮಾನ ಮುಚ್ಚುವ ಕೌದಿ, ಜಾತಿ ಮೀರಿದ ಕಾಯ ಜೀವ ಕೌದಿ. ಅಷ್ಟು ತಾತ್ವಿಕವಾದ ಇದಕ್ಕೆ ನೆಲೆಗೂ ಅದನ್ನು ತಗೊಂಡು ಹೋಗ್ಬೋದು ಅಂತ. ಆಮೇಲೆ ನಮ್ಮ ಬರವಣಿಗೆ ಇದೆಯಲ್ಲ, ಇದಿದೆಯಲ್ಲ, ಇದು ಕೌದಿ. ಭಾಷೆ ಅಕ್ಷರಗಳು ಅಕ್ಕರಕ್ಕರ ಕೌದಿ, ಭಾವಗೀತವೂ ಕೌದಿ. ಅಲ್ಲಿಯೂ ಭಾವ ಮತ್ತು ಗೀತೆ, ಹಾಡು, ಸಂಗೀತ ಎಲ್ಲವೂ ಸೇರಿ ಅದು ಒಂದು ಕೌದಿಯಾಗಿದೆ. ಚಿತ್ತರನ್ನವೂ ಕೌದಿ, ಚಿತ್ರಾನ್ನ ಮಾಡ್ತೀವಲ್ಲ ಅದು ಹಾಗೆ ಬೇರೆ ಬೇರೆ ಸೇರಿಸಿ ಮಾಡಿದ್ದು ಒಂದು ಕೌದಿ ಇದ್ದಾಗೇನೆ ಅಂತ. ಬಾವುಟವು ಕೌದಿ, ನಮ್ಮ ರಾಷ್ಟ್ರಧ್ವಜನೂ ಕೌದಿ, ಕರ್ನಾಟಕದ ಬಾವುಟ ಇದೆಯಲ್ಲ ಅದು ಒಂದು ಕೌದಿ ಇದ್ದಾಗೇನೆ. ಅಂದರೆ ಒಡೆವ ಕೇಡಿನ ನಡುವೆ, ಒಡೆವ ಕೇಡಿನ ನಡುವೆ ಕೆಡುವ ಬಾಳದು ಬೇಕೆ, ಹರಿದರೆ ಉಳಿಯುವುದೇ ಅವ್ವ ಜಗದ ಕೌದಿ. ವಾ, ಈ ಜಗತ್ತು ಅನ್ನೋದೇ ಒಂದು ಕೌದಿ, ಇದನ್ನು ಒಡೆಯೋ ಕೆಲಸವನ್ನು ಯಾರೂ ಮಾಡಬಾರ್ದು ವಿವೇಕಿಗಳು. ಬಹಳ ಸುಂದರವಾದಂಥ ಸಂದೇಶವನ್ನು ಕೌದಿಯ ಮುಖಾಂತರ ಕೊಟ್ಟಿದ್ದೀರಿ ಸರ್. ಈ ಎಲ್ಲ ಕ್ಷೇತ್ರಗಳನ್ನು ಬಿಟ್ಟು ಬಹಳ ಒಂದು ವೇರಿಡ್ ಇಂಟ್ರೆಸ್ಟ್ ನಿಮ್ಮದು ಫೋಟೋಗ್ರಾಫಿ, ಆ ಕ್ಷೇತ್ರದಲ್ಲಿಯೂ ಕೂಡ ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದೀರಿ. ಈ ಒಂದು ಇಚ್ಛೆ ಆಸಕ್ತಿ ಎಲ್ಲಿಂದ ಹುಟ್ಕೊಳ್ತು? ಈ ಫೋಟೋಗ್ರಫಿನೂ ಮತ್ತೆ ನಮ್ಮ ಅಣ್ಣನ ಕಡೆಯಿಂದನೇ ಬಂದಿದ್ದು. ಅದು ಏನಾಯಿತು, ಕೃಷಿ ಕೆಲಸದಲ್ಲಿ ನಾವೆಲ್ಲ ಇದ್ದವರು, ಮುಂದೆ ಏನು ಮಾಡಬೇಕು ಎಸ್ ಎಲ್ ಸಿ ಆದಮೇಲೆ ಅನ್ನೋಂಥ ಇದು ಪ್ರಶ್ನೆ ಬಂದಾಗ ನಮ್ಮ ಅಣ್ಣಿಗೆರಿ ಸರು ಹೇಳಿದರು, ನೋಡೋ ನೀನು ಹೆಂಗಿದ್ರು ಚಿತ್ರಕಲೆ ಆಸಕ್ತಿ ಇದೆ, ನೀನು ಫೋಟೋಗ್ರಫಿ ಕಲ್ತ್ಬಿಡು, ಎಸ್ ಜೆ ಪಿಗೆ ಹೋಗಿ ಡಿಪ್ಲೊಮಾ ಮಾಡಿದರೆ ಒಳ್ಳೆಯ ಅವಕಾಶ ಇದೆ ಅಂದರು. ಒಂದು ಅಲ್ಲಿರೋ ಸ್ನೇಹಿತರಿಗೂ ಹೇಳಿದರು, ನಮ್ಮ ಅಣ್ಣ ನನ್ನನ್ನು ಕರ್ಕೊಂಡು ಅಲ್ಲಿ ಹೋದ್ವಿ ಎಸ್ ಜೆ ಪಿಗೆ. ಅವರು ನೋಡಿಬಿಟ್ಟು ಮಾರ್ಕ್ಸ್ ಕಾರ್ಡ್ ನೋಡಿ, ನೀನು ಬಯಾಲಜಿ ಓದಿದ್ದೀಯಾ, ಬಯಾಲಜಿ ಅವ್ರಿಗೆ ಕೊಡೋದಿಲ್ಲ, ಮ್ಯಾಥ್ಸ್ ಓದೋವರಿಗೆ ಬೇಕು ಇದು ಇರೋದು ಸೀಟು ಅಂತಂದರು. ಅಯ್ಯೋ ಮತ್ತು ನಾನು ಓದಲಿವಲ್ಲ ಸರ್, ಒಂದು ಕೆಲಸ ಮಾಡಿ ಸರ್, ನಮ್ಮ ಅಣ್ಣ ಓದಿದ್ದಾರೆ ಮ್ಯಾಥ್ಸು, ಅವ್ರದ್ದು ಎಸ್ ಎಲ್ ಸಿ ಆಗಿತ್ತು, ಮುಂದೆ ಹೋಗಿರಲಿಲ್ಲ, ಟ್ರಾಕ್ಟ್ರು ಓಡಿಸ್ಕೊಂಡು ಓದಿದ್ದರು, ಅವ್ರಿಗೆ ಕೊಡಿಸ್ಬಿಡಿ ಸರ್ ಅಂದೆ ನಾನು. ಹೌದೇನಾ, ಏಯ್ ತಗೊಂಬರೋ ನಿಂದು ಅಂಕಪಟ್ಟಿಗಳೆಲ್ಲ ತಗೊಂಬರೋ ಅಂದರು. ನಮ್ಮ ಅಣ್ಣ ಮಾರನೇ ದಿವಸ ಬಂದು ಸೇರಿಕೊಂಡ್ರು. ಅಲ್ಲಿವರೆಗೂ ನೇಗಳು ಹಿಡ್ಕೊಂಡಿದ್ದು, ಟ್ರಾಕ್ಟ್ರು ಓಡಿಸ್ತಾ ಇದ್ದಿದ್ದು ಕೈ, ಆಮೇಲೆ ಕ್ಯಾಮ್ರಾ ಹಿಡಿಲಿಕ್ಕೆ ಶುರು ಮಾಡಿತು. ಅವರು ಅದರಲ್ಲಿ ಭಾಳ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಆ ಕಾಲಕ್ಕೇ ಅಂತಾರಾಷ್ಟ್ರೀಯ ಮಟ್ಟದ ಕೆಲವೊಂದು ಪುರಸ್ಕಾರಗಳನ್ನೆಲ್ಲ ತಗೊಂಡ್ರು. ವಾರ್ತಾ ಇಲಾಖೆಗೆ ಕೇಳಿ ಅಲ್ಲಿ ಫೋಟೋ ಫಿಲಮ್ ಆಫೀಸರ್ ಆಗಿ ನಿವೃತ್ತಿಯನ್ನು ಆಗಿದ್ದಾರೆ. ಅವ್ರ ಕಡೆ ಕ್ಯಾಮ್ರಾ ಬಂದಾದ ಮೇಲೆ ನಮಗೆ ಒಂದು ಸ್ವಲ್ಪ ಆಸಕ್ತಿ ಬಂತು. ನಾನು ಅವ್ರ ಕಡೆಯಿಂದ ಅದರ ಪ್ರಾಥಮಿಕ ಪಾಠವನ್ನು ಅಷ್ಟೇ ಕಲಿತೆ. ಈಗಲೂ ನನಗೆ ಕ್ಯಾಮ್ರಾದ ವ್ಯಾಕರಣ ಗೊತ್ತಿಲ್ಲ, ಇದೇನು ಇದು ಇದೇನು ಎಷ್ಟು ಕಿಟ್ಕೊಬೇಕು ಏನು ಇದು ಮಾಡಬೇಕು ಅಂತಂದ್ರೆ ನನಗೆ ಅದು ಗೊತ್ತಿಲ್ಲ. ಆದರೆ ಚಿತ್ರಕಲೆ ಅಭ್ಯಾಸ ಇದ್ದಿದ್ದರಿಂದ ಕಲಾತ್ಮಕವಾಗಿ ತೆಗೆಯೋದು ಹೇಗೆ ಅನ್ನೋದು ಒಂದು ಗೊತ್ತು. ಛಾಯಾಚಿತ್ರದಲ್ಲಿ ಅಂತಿಮವಾಗಿರೋದು ಯಾವುದು, ಕಲಾತ್ಮಕತೆ, ಅಪರೂಪದ ಒಂದು ಸಂದರ್ಭವನ್ನು ಸೆರೆ ಹಿಡಿಯುವಂಥದ್ದು. ಹಾಗಾಗಿ ನನಗೊಂದು ಸ್ವಲ್ಪ ಆಸಕ್ತಿ ಬಂತು. ಹಾಗಾಗಿ ಈ ಒಂದು ಕ್ಯಾಮ್ರಾ ಎಲ್ಲ ತೊಗೊಂಡಾದ ಮೇಲೆ ಸಣ್ಣ ಪುಟ್ಟವು ತೊಗೊಳ್ತಾ ಇದ್ದೆ. ಆಮೇಲೆ ಆಮೇಲೆ ವರ್ಷ ವರ್ಷ ಸ್ವಲ್ಪ ಚೆನ್ನಾಗಿರೋದನ್ನು ತಗೊಂಡೆ. ಎಲ್ಲಾದರೂ ಹೋದರೆ ಈ ಎರಡು ನಂದು, ಒಂದು ಜಾನಪದ ಅಧ್ಯಯನಕ್ಕೆ ಪೂರಕವಾಗಿ ಬೇಕಾಗಿರುವಂಥ ಚಿತ್ರಗಳನ್ನ ಸಂಗ್ರಹ ಮಾಡಿಡೋದು, ಇನ್ನೊಂದು ಪ್ರಕೃತಿ ಚಿತ್ರಗಳಿಗೆ ಸಂಬಂಧಪಟ್ಟಿದ್ದು ಮಾಡೋದು. ಹೀಗಾಗಿ ನಾನು ಆ ಚಿತ್ರಗಳನ್ನು ತೆಗಿತಾ ಹೋದೆ. ಅದನ್ನು ಸ್ವಲ್ಪ ಚೆನ್ನಾಗಿರೋವನ್ನೆಲ್ಲ ಆಯ್ಕೆ ಮಾಡಿಕೊಂಡು ಈ ಕೆಲವು ಸ್ಪರ್ಧೆಗಳಿಗೆಲ್ಲ ಕಳಿಸಿದ್ವಿ. ಬಹುಮಾನ ಅದು ತುಂಬ ಇದರ ಬಂದದೆ ಹಿಂದೆ ಸಾಮಾನ್ಯ ಸ್ಪರ್ಧೆಗಳಲ್ಲಿ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನೂ ಬಹುಮಾನಗಳು ಬಂದಿಲ್ಲ, ಆದರೆ ಆಯ್ಕೆಯಾಗಿವೆ, ಪ್ರದರ್ಶನಕ್ಕೆ ಆಯ್ಕೆಯಾಗಿವೆ. ಅದೊಂದು ಸಂತೋಷದ ವಿಷಯ. ಪ್ರಕೃತಿ ಅನ್ನೋ ಒಂದು ವಿಷಯವಾಗಿ ನಾವು ನೋಡಿದಾಗ ಅದೇ ಪ್ರಕೃತಿ, ಅದೇ ಸ್ಥಳಗಳು, ಅದೇ ಮಾನ್ಯುಮೆಂಟ್ಗಳು, ಅವುಗಳನ್ನು ಹೋಗಿ ಪ್ರತಿಯೊಬ್ಬ ಫೋಟೋಗ್ರಾಫರ್ ಕೂಡ ಒಂಥರ ಡಿಲೈಟ್ ಅಂತ ಹೇಳ್ತಾರೆ, ಹೋಗಿ ಅವುಗಳನ್ನೇ ಚಿತ್ರೀಕರಣ ಮಾಡ್ತಾರೆ. ಇದ್ರ ಬಗ್ಗೆ ನೀವೇನು ಅಭಿಪ್ರಾಯ ಹೇಳ್ತೀರಿ? ಒಳ್ಳೆಯ ಪ್ರಶ್ನೆ ಇದು. ಈಗ ನೋಡಿ, ತಾಜ್ ಮಹಲ್ ಇದೆ, ಮೊನ್ನೆ ಎಲ್ಲ ನೋಡ್ತಾ ಇದ್ದಾಗ ಹೇಳಿದೆ, ಅದು ಗಮನಿಸಿದೆ. ತಾಜ್ ಮಹಲ್ ಒಂದೇ ಆದ್ರೂ
ಅದೇನು ಕ್ಷಣ ಕ್ಷಣಕ್ಕೆ ತಾನಾಗಿ ಭೌತಿಕವಾಗಿ ಬದಲಾವಣೆ ಆಗದೇ ಇದ್ರೂ ಆ ತಾಜ್ ಮಹಲ್ ಮೇಲೆ ಬೆಳಿಗ್ಗೆ ಹೊತ್ತು ಮಧ್ಯಾಹ್ನದ ಹೊತ್ತು ಸಂಜೆ ಹೊತ್ತು ಇಳಿ ಹೊತ್ತಿನಲ್ಲಿ ಬೀಳುವಂಥ ಬೆಳಕು ಇದೆಯಲ್ಲ, ಆ ಬೆಳಕಿನಿಂದಾಗಿ ಅದು ಎಷ್ಟು ಸೊಗಸಾಗಿ ಬಣ್ಣ ಬದಲಾವಣೆ ಆಗುತ್ತೆ, ಎಷ್ಟು ಅದರ ಸೌಂದರ್ಯ ಹೆಚ್ಚಾಗುತ್ತೆ ಅಂತ. ಒಬ್ಬ ಛಾಯಾಚಿತ್ರಗಾರ ಇಂಥವನ್ನೆಲ್ಲನೂ ಕಾಯ್ತಾನೆ, ಅದನ್ನು ಅದರ ವೈಶಿಷ್ಟ್ಯ ಏನಿದೆ ಆ ಬೆಳಕಿನಲ್ಲಿ ಅನ್ನೋದನ್ನು ಅವನು ದಾಖಲೆ ಮಾಡ್ತಾನೆ. ಈ ಫೋಟೋಗ್ರಫಿ ಅನ್ನೋದೇನೆ ಬೆಳಕಿನ ಒಂದು ಚಿತ್ತಾರ ಕಲೆ ಅಂತ. ಫೋಟೋ ಅಂದರೆ ಬೆಳಕು ಅಂತ, ಗ್ರಫಿ ಅಂದರೆ ಅದನ್ನು ಚಿತ್ರಿಸೋದು. ನಮ್ಮಲ್ಲಿ ಅದನ್ನು ಛಾಯಾಚಿತ್ರ ಅಂತೀವಿ, ವಾಸ್ತವವಾಗಿ ಅದು ಛಾಯೆ ಅಂದರೆ ನೆರಳು ಅನ್ನುವಂಥ ಅರ್ಥನೂ ಆಗುತ್ತೆ. ನೆರಳಲ್ಲಪ್ಪ ಅದು ಬೆಳಕಿಂದೆ ಅನ್ನುವಂಥ ಇದು ಬೆಳಕಿನ ಚಿತ್ರ ಅಂತ. ಹಾಗಾಗ್ಬಿಟ್ಟು ಅಧ್ಯಯನಕಾರರು ಮತ್ತೆ ಒಂದೇ ಪಕ್ಷಿದು ಅಥವಾ ಒಂದೇ ಜಾಗದ್ದು ಈ ಫೋಟೋಗಳನ್ನ ತೆಗಿಬೇಕು. ನೀವು ಹಂಪಿಗೆ ಹೋಗಿ ಯಾವ ಕಾಲದಲ್ಲಿ ಹೋಗಿ ತೆಗೆದ್ರೂ ಒಂದೊಂದು ಭಿನ್ನವಾದ ಇದು ಬರ್ತದೆ. ಒಂದು ಅದರ ಕೋನ ಇದೆಯಲ್ಲ, ನೀವು ಎಲ್ಲಿಂದ ನೋಡ್ತೀರಿ ಈಗ ನಿಮ್ಮನ್ನು ನಾನು ಇಲ್ಲಿಂದ ನೋಡಿದರೆ ಕಾಣುವಂಥ ಈ ಕ್ರಮನೇ ಬೇರೆ, ಈ ಪಕ್ಕದಿಂದ ಬಂದರೆ ನೋಡಿದರೆ ಬೇರೆ, ಇನ್ನೊಂದು ಆ ಕಡೆಯಿಂದ ನೋಡಿದರೆ ಕಾಣುವಂಥ ಕ್ರಮನೇ ಬೇರೆ ಆಗ್ತದೆ. ಹಾಗೆ ಒಂದು ಪದೇ ಪದೇ ತೆಗಿಬೇಕಾಗತ್ತೆ. ನೀವು ಹೀಗೆ ಜಾನಪದ ಅಧ್ಯಯನ ಮತ್ತು ಈ ಫೋಟೋಗ್ರಾಫಿ, ಈ ಚಿತ್ರಕಲೆ ಅಥವಾ ಬೇರೆ ಸಾಹಿತ್ಯ ರಚನೆ ಇವೆಲ್ಲವನ್ನು ಮಾಡ್ತಾ ಬಂದಾಗ ನಿಮ್ಮ ಕುಟುಂಬದವರ ಸಹಕಾರ ತುಂಬ ಬೇಕಾಗುತ್ತೆ, ಅವ್ರ ಬಗ್ಗೆ ಹೇಳಿ ಸರ್. ನಾನು ಬಿ ಎ ಡಿಗ್ರಿ ಓದೋವರೆಗೂ ಊರಿನಲ್ಲೇ ಇದ್ದೆ. ಅಲ್ಲಿ ಮನೆ ಕೆಲಸ ಹೊಲದ ಕೆಲಸ ಇದು ಎಲ್ಲವನ್ನೂ ಮಾಡಿಕೊಂಡೇ ಅದು ನಡೀತಾ ಇತ್ತು. ರಜಾದಲ್ಲಿ ಬಂದಾಗ ಈ ಕೆಲಸಗಳು, ಕಾಲೇಜಿಗೆ ಹೋದಾಗ ಅದು, ಆಮೇಲೆ ಲೆಕ್ಚರ್ ಆದಮೇಲೂ ನಾನು ಓದಿದ ಕನಸವಾಡಿ ಕಾಲೇಜಿನಲ್ಲೇ ನಾನು ಕೆಲವು ವರ್ಷ ಉಪನ್ಯಾಸಕನಾಗಿದ್ದೆ. ಆಗಲೂ ಕಾಲೇಜ್ ಮುಗಿಸ್ಕೊಂಡು ಹೋದರೆ ಈ ಮನೆ ಕೆಲಸ ತೋಟದ ಕೆಲಸ ಏನಾದರೂ ಒಂದು ಇಷ್ಟು ಇರೋದು. ಅದೇ ಹೊತ್ತಿನಲ್ಲಿ ನಾನು ಮಾಡಿದ್ದೆ ಅನ್ನೋದು, ನಮ್ಮ ಊರನ್ನೇ ಕುರಿತು ಪಿ ಎಚ್ ಡಿ ಮಾಡಬೇಕು ಅಂತ ನಮ್ಮ ಮರಳು ಸಿದ್ದಪ್ಪನವ್ರ ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿ ಮಾಡಿದೆ. ಅದೊಂದು ಒಳ್ಳೆಯ ಪುಸ್ತಕ ಆಯಿತು, ಅದಕ್ಕೆ ಒಳ್ಳೆಯ ಹೆಸರುಗಳು ಬಂದವು. ಎರಡು ಇವ್ರದ್ದು ಪೂರ್ಣಚಂದ್ರ ತೇಜಸ್ವಿ ಅವರ ಜೊತೆಯಲ್ಲಿ ನನಗೆ ಶಿವರಾಮ್ ಕಾರಂತ ಪುರಸ್ಕಾರವೂ ಬಂತು, ಕುಶಿ ಹರಿದಾಸ ಭಟ್ಟ ಪುರಸ್ಕಾರ ಬಂತು. ಹೀಗಾಗಿ ನಾನು ಆ ಸಮಯವನ್ನು ಹಾಗೆ ಬಳಕೆ ಮಾಡಿಕೊಂಡೆ. ಈ ಮುಂದೆ ನಿಮಗೆ ಗೊತ್ತು, ನಮ್ಮ ಅಧ್ಯಯನಗಳು ಬೆಳೀತಾ ಹೋದವು. ನನಗೆ ವಿದೇಶದ ವಿದ್ವಾಂಸರು ಕಮ್ಮಟಗಳಲ್ಲಿ ಪಾಠ ಮಾಡುವಾಗ ನಾನು ಕೆಲವು ಸರಿ ಅವ್ರನ್ನ ಕೇಳ್ತಾ ಇದ್ದೆ, ಸರ್ ನಮ್ಮಲ್ಲಿ ಇದು ಹೀಗಿದೆ ಅಥವಾ ನನ್ನ ಆಲೋಚನೆ ಹೀಗಿದೆ ಏನು ಅಂತ. ಈಗ ಉದಾಹರಣೆ, ನಮ್ಮ ಪೀಟರ್ ಕ್ಲಾಸ್ ಇದ್ರಲ್ಲ, ಅವರು ಒಗಟುಗಳ ಬಗ್ಗೆ ಬರೆದವರೆ. ಒಗಟುಗಳಿಗೆ ಮೂರು ರೀತಿಯ ಪ್ರತಿಕ್ರಿಯೆ ಇರ್ತವೆ. ಒಂದು, ಉತ್ತರ ಸರಿ ಇದ್ದರೆ ಹೇಳ್ತಾರೆ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತಾರೆ, ಇಲ್ಲಾಂದರೆ ಸುಮ್ಮನೆ ಇರ್ತಾರೆ ಅಷ್ಟೇ. ಆದರೆ ನನಗೆ ಹಂಗೆ ಅನಿಸ್ಲಿಲ್ಲ, ಅಯ್ಯೋ ನಮ್ಮ ಒಗಟುಗಳಿಗೆ ಬೇರೆ ಬೇರೆ ಥರ ಇದೆಯಲ್ಲ ಅಂತ ಹೇಳಿ ನಾನು ಒಂದು 12 ರಿಯಾಕ್ಷನ್ಸನ್ನು ಪ್ರತಿಕ್ರಿಯೆಗಳನ್ನು ಪಟ್ಟಿ ಮಾಡ್ಕೊಂಡು ಅವ್ರ ಹತ್ರ ಹೋಗಿ, ನೋಡಿ ನಮ್ಮ ಕನ್ನಡದಲ್ಲಿ ಇಷ್ಟೆಲ್ಲ ಇವೆ, ನೀವು 3 ಹೇಳಿದ್ದೀರಿ ಹಿಂದೆ. ಅವ್ರು ನೋಡ್ಬಿಟ್ಟು, ವಾ ಅದ್ಭುತ, ನೀವು ಚೆನ್ನಾಗಿ ಇದನ್ನು ಗ್ರಹಿಸಿದ್ದೀರಿ, ಇದನ್ನು ಮುಂದುವರಿಸಿ ಅಂತ ಹೇಳಿದರು. ಹಾಗೆಯೇ ನಮಗೆ ಬೇರೆ ಬೇರೆಯವ್ರ ಕಡೆಯಿಂದ ಅಂಥ ಹೊಸ ಹೊಸ ಒಂದು ಬೆನ್ತಟ್ಟೋದು ಇರ್ಬೋದು, ಇನ್ನೊಂದು ಮಾರ್ಗದರ್ಶನಗಳು ಇರ್ಬೋದು, ಹಂಗೆಲ್ಲ ಸಿಕ್ಕಿವೆ. ಆದ್ದರಿಂದ ನಾನು ಮುಂದುವರ್ಸ್ಕೊಂಡು ಹೋದೆ. ಅಲ್ಲದೆ ನಿಮ್ಮ ಕುಟುಂಬದ ಸಹಕಾರ ಹೇಗಿತ್ತು ಸರ್? ಕುಟುಂಬದ ಸಹಕಾರ ಈ ಅದೇ, ಇದರವರೆಗೂ ನಾನು ಮನೆ ಕೆಲಸವನ್ನು ಜಾಸ್ತಿ ಮಾಡಬೇಕಾಗಿತ್ತು. ಆಮೇಲೆ ನಾನು ಕಾಲೇಜಿಗೆ ಸೇರಿದ್ದಾದಮೇಲೆ ಸರ್ಕಾರಿ ಕಾಲೇಜುಗಳಾದ್ರಿಂದ ಈ ಇದು ಮಾಲೂರು ಇಲ್ಲಾಂದರೆ ಈ ಕಡೆ ಅರಸೀಕೆರೆ, ಮಾಗಡಿ, ಕೆ ಆರ್ ಪೇಟೆ, ಮದ್ದೂರು, ಹೀಗೆ ಬೇರೆ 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 ಊರುಗಳಿಗೆ ವರ್ಗಾವಣೆ ಆಗ್ತಾ ಇದ್ದಿದ್ದರಿಂದ ಮನೆ ಕೆಲಸಗಳನ್ನ ಮಾಡೋದು ಕಷ್ಟ ಆಯಿತು, ಕಡಿಮೆ ಆಯಿತು. ಆಮೇಲೆ ನನ್ನ ಇದು ಯಾವುದು ಮೈಸೂರಿಗೆ ಒಂದು ಸ್ವಲ್ಪ ವರ್ಷ, ಆಮೇಲೆ ಬೆಂಗಳೂರಿಗೆ ಒಂದಷ್ಟು ವರ್ಷ ನನ್ನ ಮನೆ ಬದಲಾವಣೆ ಮಾಡಿಕೊಂಡಿದ್ದರಿಂದ ಅವರು ಏನು ಮಾಡೋರು. ಆಮೇಲೆ ನಾನು ಯಾವಾಗಲೂ ಈ ರೀತಿಯ ಅಧ್ಯಯನಕ್ಕೆ ಸಂಗ್ರಹಕ್ಕೆ ಹೋಗ್ತಾ ಇದ್ದಿದ್ದರಿಂದ ನಮ್ಮ ಮನೆಯವರು, ಆಯಿತು ಇವನು ನಮ್ಮ ಇದಕ್ಕೆ ಬರೋನಲ್ಲ, ಏನೋ ಮಾಡ್ಕೊಂತಾನೆ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟು. ನಮ್ಮ ಅಣ್ಣ ತಮ್ಮಂದಿರು ನಮ್ಮ ಮನೆಯವ್ರದ್ದು ಎಲ್ಲರೂ ಅಷ್ಟು ಮಟ್ಟಿಗೆ ನನಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಕುಟುಂಬದ ಒಂದು ಫೋಟೋ ಹಾಕಿದ್ದಾರೆ ನೋಡಿ ಸರ್. ಹಾಂ, ದೊಡ್ಡದು. ಆವಾಗ ನಮ್ಮ ಮನೆಯಲ್ಲಿ ಜನ ಮನೆಯೊಳಗೆ ಕೆಲಸ ಮಾಡೋರು, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ, ಚಿಕ್ಕಪ್ಪ ಇಲ್ಲ ನಮ್ಮಪ್ಪ, ನಮ್ಮ ದೊಡ್ಡಪ್ಪ ಅವರ ಮಕ್ಕಳುಗಳು ಇವರೆಲ್ಲ ಸೇರಿ ಒಂದು 18-19 ಜನ ಇದ್ವಿ, ಒಂದು 60-65 ಇಸ್ವಿನಲ್ಲಿ. ಈಗ ನಮ್ಮ ಕುಟುಂಬ ಬೆಳೆದು ಈ ಒಂದು ಭಾಗ ಇದು, ನಮ್ಮ ದೊಡ್ಡಪ್ಪನ ಕುಟುಂಬ ಇಲ್ಲ ಇದರೊಳಗೆ. ನಮ್ಮ ಕುಟುಂಬದ ನಮ್ಮ ಎಲ್ಲ ಸದಸ್ಯರುಗಳು ಇಷ್ಟು ಜನ ಆಗಿದ್ದೀವಿ. ವರ್ಷ ವರ್ಷ ಬೆಳ್ಕೊಂಡು ಹೋಗ್ಬೋದು.
ಅಲ್ಲದೆ ಈ ಒಂದು ಜಾನಪದ ಸಾಹಿತ್ಯವನ್ನು ನೀವು ಕ್ರೋಢೀಕರಣ ಮಾಡಿದ ಮೇಲೆ ಅದನ್ನ ಮೇಂಟೈನ್ ಮಾಡೋದು ಡೇಟಾಬೇಸ್ ಏನಿದೆ ಇವತ್ತು ಡೇಟಾಬೇಸ್ ಇವತ್ತು ಚಿನ್ನ ಅಂತ ಹೇಳ್ತಾರೆ ಹೌದು ಆದ್ರೆ ಅದನ್ನ ಕ್ರೋಢೀಕರಣ ಮಾಡಿಕೊಂಡು ತಂದ ಮೇಲೆ ಅದನ್ನ ಜಗತ್ತಿಗೆ ಪ್ರೆಸೆಂಟ್ ಮಾಡುವಾಗ ನಿಮ್ಮ ಪದ್ಧತಿಗಳು ಏನಿರುತ್ತೆ ಸರ್ ಇದರಲ್ಲಿ ಒಂದಂತೂ ನಮ್ಮ ಎಲ್ಲ ಜಾನಪದ ಅಧ್ಯಯನ ಮಾಡೋರಿಗೆ ನಾನು ಆಗಾಗ ಕಿವಿ ಮಾತು ಹೇಳ್ತೀನಿ ನೋಡಿ ಎಲ್ಲೋ ಸಿಕ್ತು ತಗೊಂಬತ್ತೀರಿ ಅದನ್ನು ಕ್ರಮವಾಗಿ ಅಧ್ಯಯನ ಮಾಡಿ ನೀವು ಅದನ್ನು ಕ್ರಮವಾಗಿಯೇ ಸಂಗ್ರಹ ಮಾಡಿ ಆದರೆ ಅದನ್ನು ತಂದು ಒಂದು ಕಡೆಗೆ ಇಡಬೇಡಿ ಮುಂದೆ ಯಾವಾಗಾದರೂ ಬರೆದ್ರೆ ಆಯಿತು ಅಂತ ನಾನು ಹಾಗೇ ಕೂಡಾಕಿ ಇವತ್ತು ನನ್ನ ಹತ್ರ ಇರೋವಂಥ ಹಸ್ತಪ್ರತಿಗಳು ಪುಸ್ತಕಗಳಿದೆಯಲ್ಲ ಅದನ್ನು ಪ್ರತಿ ಮಾಡಲಿಕ್ಕೂ ನನಗೆ ಟೈಮ್ ಸಿಗ್ತಾ ಇಲ್ಲ ಅದನ್ನು ಮುದ್ರಣ ಮಾಡಲಿಕ್ಕಂತೂ ಈಗ ಭಾಳ ಕಷ್ಟ ಆಗೋಗಿದೆ ಪ್ರಿಂಟು ಪೇಪರ್ ಸಿಗೋದಿಲ್ಲ ಅದರ ರೇಟ್ ಜಾಸ್ತಿ ಆಮೇಲೆ ಪುಸ್ತಕಗಳು ಗ್ರಂಥಾಲಯ ಇಲಾಖೆ ಖರೀದಿ ಮಾಡಲ್ಲ ಅಂತ ಯಾರು ಪ್ರಕಾಶಕರು ಮುಂದೆ ಬರೋಲ್ಲ ಕೆಲವು ಪುಸ್ತಕಗಳನ್ನೆಲ್ಲ ನಾನೇ ಮಾಡ್ಕೊಬೇಕಾಗಿತ್ತು ಆದರೆ ನಾವು ದುಡ್ಡು ಹಾಕಿ ಮಾಡಿ ಅದನ್ನು ಮಾರಾಟ ಮಾಡೋಕ್ಕಾಗೋದಿಲ್ಲ ಈ ಎಲ್ಲ ಸಮಸ್ಯೆಯಲ್ಲಿ ಪ್ರಕಟ ಮಾಡೋದು ಕಷ್ಟ ಆಗಿದೆ ಆದರೂ ನೀವು ಲೇಖನಗಳನ್ನಾಗಲಿ ಪುಸ್ತಕಗಳನ್ನಾಗಲಿ ಬರೆದು ಯಾವುದಾದ್ರೂ ಒಂದು ಪತ್ರಿಕೆಗಳಿಗಾಗಲಿ ಕೊಡಿ ಇಲ್ಲ ಆನ್ಲೈನಲ್ಲಾದರೂ ಮಾರಾಟ ಮಾಡಿ ಅಥವಾ ಒಟ್ಟು ಜನಗಳ ಗಮನಕ್ಕೆ ಬರೋ ಹಾಗೆ ಮತ್ತು ನೀವು ದಾಖಲೆ ಮಾಡಿದ್ದು ಎಲ್ಲಾದರೂ ಒಂದು ಕಡೆ ದಾಖಲೆ ಆಗುವ ಹಾಗೆ ಮಾಡಿ ಇಲ್ಲಾಂದರೆ ಏನಾಗುತ್ತೆ ನಮ್ಮ ಊರಿನವರು ನಾನು 30-40 ವರ್ಷಗಳ ಹಿಂದೆ ಏನು ಅಷ್ಟು ಜನಗಳ ಹತ್ರ ಸಂಗ್ರಹ ಮಾಡಿದೆ ಕಥೆಗಳು ಆ ಕಥೆಗಳು ಮೊನ್ನೆ ಒಂದು ಸಂಗ್ರಹ ಬಂತು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಜನಪದ ಕಥೆಗಳು ಅನ್ನುವಂಥ ಹೆಸರಿನಲ್ಲಿ ಅವ್ರದ್ದೆಲ್ಲ ಸೇರಿಸಿದೆ ಈಗ ನಾನು ಬಿಟ್ಟಿದ್ರೆ ಅವಾಗ ನಾನು ಬಿಟ್ಟಿದ್ರೆ ಈಗ ಅದರಲ್ಲಿ ಭಾಳ ಜನ ನನಗೆ ಸಿಕ್ಕಲ್ಲ ನಮ್ಮೂರಿನಲ್ಲಿ ಅವ್ರು ಯಾರೂ ಇಲ್ಲ ಎಲ್ಲ ವಯಸ್ಸಾದವರು ತೀರಿ ಹೋಗ್ಬಿಟ್ಟಿದ್ದಾರೆ ಹೀಗೆ ಆ ಕಾಲದ ವಿಚಾರಗಳು ಆ ಕಾಲದ ಆಲೋಚನೆಗಳು ತಪ್ಪಿ ಹೋಗ್ತವೆ ಅದರಿಂದ ನಿಮಗೆ ಸಿಕ್ಕಿದಾಗ ಸಂಗ್ರಹ ಮಾಡಿ ಆದಷ್ಟು ಬೇಗ ಅದನ್ನು ಪ್ರಕಟ ಮಾಡಿ ಸದ್ಯಕ್ಕೆ ಜನಪದ ಪರಿಸ್ಥಿತಿ ಹೇಗಿದೆ ಸರ್ ಜನಪದ ಸಂಸ್ಕೃತಿ ಅಂದರೆ ಬಹುಶಃ ಒಂದು ಜನರೇಷನ್ಗಳ ನಂತರ ಮುಂದಿನ ಜನರೇಷನ್ಗೆ ಅದನ್ನು ದಾಟಿಸುವಂಥ ಮನಸ್ಥಿತಿ ಇದ್ದರೂ ಕೂಡ ಅದನ್ನು ಪಡೆದುಕೊಳ್ಳುವಂಥ ಮನಸ್ಥಿತಿ ಇಲ್ಲ ಇವತ್ತು ಗ್ಲೋಬಲೈಸೇಷನ್ ಆಗ್ತಿದೆ ಎಲ್ಲರಿಗೂ ಹೊಸ ಹೊಸ ಕೆರಿಯರ್ ಆಪ್ಷನ್ಗಳು ಬರ್ತಾ ಇದೆ ಇದರ ಮಧ್ಯೆ ಆ ಸಂಸ್ಕೃತಿಯನ್ನು ಅಥವಾ ಜನಪದ ಕಲೆಯನ್ನು ಉಳಿಸ್ಕೊಂಡು ಹೋಗುವಂಥ ಪೀಳಿಗೆ ಉಳಿದಿದೆಯಾ ಈಗ ಆ IT BT ಆಕರ್ಷಣೆಯ ನಡುವೆನೂ ಜಾನಪದದ ಆಕರ್ಷಣೆ ಏನು ಕಡಿಮೆ ಆಗಿಲ್ಲ ಆದರೆ ಸಮಸ್ಯೆ ಏನಾಗಿದೆ ಅಂದರೆ ಜಾನಪದವನ್ನು ಜಾನಪದವಾಗಿ ಸರಿಯಾದ ರೀತಿಯಲ್ಲಿ ಕಲಿಯುವಂಥವ್ರು ಇಲ್ಲ ಕಲಿಸೋವರು ನಿಮಗೆ ಸಿಗ್ಬೋದು ಆದರೆ ಅವ್ರ ಹತ್ರ ಹೋಗಬೇಕಲ್ಲ ಕಲಿಸೋಕ್ಕೋಸ್ಕರವಾಗಿ ಬೆಂಗಳೂರಿನಲ್ಲಿ ಕೆಲವರು ಈ ತಂಡಗಳನ್ನ ಮಾಡ್ಕೊಂಡಿದ್ದಾರೆ ನಾವು ನಿಮಗೆ ಒಂದು ತಿಂಗಳು ಜಾನಪದ ಹಾಡುಗಾರಿಕೆಯ ತರಬೇತಿಯನ್ನು ಕೊಡ್ತೀವಿ ಬಂದು ಸೇರಿಕೊಡಿ ಅದಕ್ಕಿಷ್ಟು ಫೀಸ್ ಕಟ್ಟಿ ಅಂತ ಅಂಥವ್ರು ಜಾಸ್ತಿ ಆಗಿದ್ದಾರೆ ಆದರೆ ಅವರು ಕಲಿಸ್ತಾ ಇರೋದೇನು ಪಾಪ್ಯುಲರ್ ಸಾಂಗ್ಸ್ ಥರ ನಾನು ಬರೆದಿದ್ದೀನಿ ಅದನ್ನೆಲ್ಲ ನಾನು ಪಿ ಕಾಳಿಂಗರಾವ್ ಕಾಲಕ್ಕೇನೆ ಈ ಜನಪದ ಗ್ರಾಮೀಣ ಸೊಗಡಿನ ಗೀತೆಗಳನ್ನು ಭಾವಗೀತೆಗಳ ಹಾಗೆ ಚಿತ್ರಗೀತೆಗಳ ಹಾಗೆ ಹಾಡಲಿಕ್ಕೆ ಅವರು ಒಂದು ದಾರಿ ಹಾಕಿಕೊಟ್ಬಿಟ್ರು ಅದೇನಾಯಿತು ಮುಂದೆ ಬರ್ತಾ ಯಾರು ಬೇಕಾದರೂ ಹೆಂಗೆ ಬೇಕಾದರೂ ಹಾಡ್ಬೋದು ಅನ್ನಂಗೆ ಆಗೋಯ್ತು ಈಗೇನಾಗಿದೆ ಗ್ರಾಮೀಣ ಈಗ ಸಾಧು ಅನ್ಮಯ್ಯ ನಮ್ಮೂರಿನವರು ಅವರು ಯಾಕೆ ಹಿಂಗೆ ಬಡ್ತಾಡ್ತಿ ತಮ್ಮ ಮಾಯನೆಚ್ಚಿ ಅಂತ ಹಾಡ್ತಾ ಇದ್ದ ಹಾಡನ್ನು ಸೊಗಸಾಗಿ ಬರೀ ತಂಬೂರಿ ತಾಳ ಹಿಡ್ಕೊಂಡೇನೆ ಹಾಡ್ತಾ ಇದ್ರಲ್ಲ ಈಗ ಅದನ್ನು ನೀವು ಡೋಲಕ್ಕು ಗಿಟಾರು ಹಾರ್ಮೋನಿಯಮ್ಮು ಕೀಬೋರ್ಡು ಇವೆಲ್ಲ ಹಾಕ್ಕೊಂಡು ಹಾಡ್ತಾರೆ ಯಾವುದೋ ಬೇರೆ ದೇಶಗಳಿಗೆಲ್ಲ ಹೋಗಿ ಹಾಡ್ತಾರೆ ಅವ್ರು ಚಪ್ಪಾಳೆ ತಟ್ಟಿಸ್ಕೊಂತಾರೆ ಆದರೆ ವಾಸ್ತವವಾಗಿ ಅದು ಜಾನಪದ ಅಲ್ಲ ಅದು ಆಧುನಿಕ ಜಾನಪದ ಕಮರ್ಷಿಯಲ್ ಜಾನಪದ ಆಗಿದೆ ಇದನ್ನು ಇನ್ನೊಂದು ರೀತಿಯಲ್ಲಿ ಫೇಕ್ಲೋರು ಅಂತಲೂ ಕೆಲವರು ಕರೀತಾರೆ ಆದರೆ ಏನಾಯಿತು ಅಂದರೆ ಇಂಥವ್ರು ಜಾಸ್ತಿ ಬಂದಾದ ಮೇಲೆ ಈ ಹಳ್ಳಿಯ ಕಲಾವಿದರು ಇದ್ರಲ್ಲ ಇವರಿಗೆ ಕಲಿಸ್ತಾ ಇದ್ದವರು ಅವರಿಗೆ ಅವಕಾಶವೇ ಇಲ್ದಂಗೆ ಆಯಿತು ಎಷ್ಟೋ ಸಾರಿ ಹಳ್ಳಿಯ ಹೆಂಗಸು ಒಂದು ಬೀಸೋ ಪದವನ್ನು ಮದುವೆ ಪದವನ್ನು ಬಂದು ಯಾವ ವಾದ್ಯಗಳೂ ಇಲ್ಲದ ಹಾಗೇ ಆಡಲಿಕ್ಕೆ ಹೋದರೆ ಏ ಇದೇನು ಚೆನ್ನಾಗಿಲ್ಲ ಬಿಡಿ ಆ ಇವ್ರು ಆಡ್ದಂಗೆ ಆಡ್ರಿ ಅವ್ರು ಆಡ್ದಂಗೆ ಆಡ್ರಿ ಅನ್ನೋವಂಥ ಮಟ್ಟಕ್ಕೆ ಅಭಿರುಚಿಯ ಬದಲಾವಣೆಗಳು ಆಗಿವೆ ಆಮೇಲೆ ನಮ್ಮ ಸರ್ಕಾರ ಕೊಡುವಂಥ ಪ್ರೋತ್ಸಾಹ ಇದೆಯಲ್ಲ ಸಂಸ್ಕೃತಿ ಇಲಾಖೆ ಮೂಲಕ ಅಥವಾ ಯುವಜನ ಸೇವಾ ಇಲಾಖೆ ಮೂಲಕ ಅದು ಆಕರ್ಷಣೆ ಇವತ್ತು ಯಾರ್ಯಾರೋ ಬಂದು ಒಂದು ಪುಸ್ತಕದಲ್ಲಿ ಬರ್ಕೊಂಡು ಅದನ್ನು ನೋಡ್ಕೊಂಡು ಹಾಡೋದು ಇಲ್ಲ ಎಲ್ಲೋ ಕೇಳಿದ್ದ ಹಾಡನ್ನೇ ಇಟ್ಕೊಂಡು ತಾವು ಒಂದಿಷ್ಟು ವಾದ್ಯಗಳನ್ನು ಬದಲಾವಣೆ ಮಾಡಿ ಹಾಡೋದು ಧಾಟಿಗಳನ್ನು ಬದಲಾವಣೆ ಮಾಡಿ ಹಾಡೋದು ಆಗ್ಬಿಟ್ಟಿದೆ ಒಂದು ರೀತಿ ದಾರಿ ತಪ್ಪಿದೆ ಯುವಜನ ಮೇಳಗಳು ದಾರಿ ತಪ್ಪುತ್ತಿವೆ ಅಂತೇಳಿ ತುಂಬ ಹಿಂದೆನೇ ಒಂದು ಲೇಖನನ್ನು ಬರೆದಿದ್ದೆ ಹಂಗಾಗಿ ದಾರಿ ತಪ್ಪಿರುವಂಥ ಜಾನಪದ ಸರಿದಾರಿ ಇಲ್ಲುವಂಥ ಜಾನಪದ ಎರಡೂ ಸೇರಿ ಜಾನಪದ ಸಂಸ್ಕೃತಿ ನಿಮ್ಮ
ಒಂದು ಯೋಚನಾ ಲಹರಿಯಲ್ಲಿ ಮುಂದುವರಿಲಿ ಅಂತ ನಾವು ಕೂಡ ಆಶಿಸ್ತೀವಿ. ಡಾಕ್ಟರ್ ಗೋವಿಂದರಾಜ್ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡ್ರಿ ಸರ್. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ. ಭಾಳ ಸಂತೋಷ ಕರೆದು ನನ್ನನ್ನು ಇಷ್ಟು ಹಂಚಿಕೊಳ್ಳಿಕ್ಕೆ, ನೆನಪು ಮಾಡಿಕೊಳ್ಳಿಕ್ಕೆ ನೆರವಾಗಿದ್ದೀರಿ. ದೂರದರ್ಶನಕ್ಕೆ ನಿಮಗೆ ಎಲ್ಲರಿಗೂ ನಮಸ್ಕಾರ. ಥ್ಯಾಂಕ್ ಯು ಸರ್. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನಮಸ್ಕಾರ ನಮ್ಮ ಕರ್ನಾಟಕ ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಹೊಸ ಅತಿಥಿಯೊಂದಿಗೆ ಭೇಟಿಯಾಗ್ತೇವೆ. ಅಲ್ಲಿವರೆಗೂ ನಮಸ್ಕಾರ. ನಮಸ್ಕಾರ.